ओम नमो भगवते वासुदेवाय। ओम नमो भगवते वासुदेवाय। ओम नमो भगवते वासुदेवाय। नारायणं नमस्कृत्य नरं चैव नरोत्तमं देवीं सरस्वतीं व्यासं ततो जय मुदीरयेत्। अष्टप्रायेषु भद्रेषु नित्यं भागवत सेवया भगवतीरुत्तमश्लोके भक्तिर्भवति नैष्ठिकी। ओम ज्ञानतिमिरान्धस्य ज्ञानाञ्जनशलाखया चक्षुरुन्मीलितं येन तस्मै श्रीगुरवे नमः। श्री चैतन्य मनोभीष्टम स्थापितम येन भूतले स्वयं रूप गदामयम् ददाति सोपदांतिकम्। वंदेयम् श्री गुरु श्रीयुत पदकमलम् श्री गुरुन् वैष्णवांश्च श्री रूपम् सागर जातम् सागण रघुनाथान्वितम् तम सजीवम् साद्वैतम् सावधूतम् परिजन सहितम् कृष्ण चैतन्य देवम् श्री राधा कृष्ण पादान सागण ललिता श्री विशाखान्वितांश्च। हे कृष्ण करुणा सिंधु दीन बंधो जगतपते गोपेश गोपिका कांत राधा कांत नमोस्तुते। सप्त कांचन गौरांगी राधे वृंदावनेश्वरी वृषभानुसुते देवी प्रणमामि हरिप्रिये। कल्पतरुभ्यश्च कृपा सन्धिभ्य च पतितानां भावनेभ्यो वैष्णवेभ्यो नमो नमः। जय श्री कृष्ण चैतन्य प्रभु नित्यानंद प्रियद्वैत गदाधर शिवासादि गौर भक्तवृंद। हरे कृष्ण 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 हरे हरे, हरे राम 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 हरे हरे। ओके हरे कृष्ण उपग्रह प्रभु जी हाँ मोताइदु मोतार श्लोक मंगलाय च लोकानां क्षेमाय च भवाय च हस्ते यदुकुलां बोधा वाद्यो नन्त सखि पुमान् यद्बाहुदण्ड गुप्तायां स्वपुर्यां यद मूर्छिताः क्रीडन्ति परमानन्दं महापौरुषिक इव। ಅನುವಾದ ಗೋಪ್ತಾರನಾದ ಮೂಲ ದೇವೋತ್ತಮ ಪುರುಷನು ಮತ್ತು ಆದಿಪ್ರಭುವಾದ ಅನಂತ ಬಲರಾಮನು ಇಡೀ ವಿಶ್ವದ ಕ್ಷೇಮ ರಕ್ಷಣೆಗಾಗಿ ಮತ್ತು ಅವರ ಎಂದಿನ ಪ್ರಗತಿಯ ಸಲುವಾಗಿ ಯದುವಂಶವೆಂಬ ಸಾಗರದಲ್ಲಿ ಇದ್ದಾರೆ. ಯದುವಂಶದವರೆಲ್ಲ ಪ್ರಭುವಿನ ತೋಳುಗಳಿಂದ ರಕ್ಷಣೆ ಪಡೆದು ಆಧ್ಯಾತ್ಮ ಕಕ್ಷದ ನಿವಾಸಿಗಳಂತೆ ಆನಂದದಿಂದ ಬಾಳುತ್ತಿರುವವರು. ಭೋಕ್ತಾರನಾದ ಮೂಲ ದೇವೋತ್ತಮ ಪರಮ ಪುರುಷ, ಯಾವುದಿದು ಶ್ಲೋಕ ಭಗವದ್ಗೀತೆಯಲ್ಲಿ? ಜ್ಞಾತ್ವಾ ಮಾಂ ಶಾಂತಿಂ ಪೃಚ್ಛತಿ. ಏನಾದರೂ ಅರ್ಥ? ಏನಂಗಂದ್ರೆ ಅರ್ಥ, ಯಜ್ಞಗಳಲ್ಲಿ ಎಲ್ಲ ಭಕ್ತರು ನಾನೇ, ಎಲ್ಲ ಸ್ವೀಕರಿಸು ನಾನೇ, ಎಲ್ಲ ಯಜ್ಞಗಳನ್ನು ಸ್ವೀಕರಿಸು ನಾನು. ಓಕೆ, ಆಮೇಲೆ ಆಮೇಲೆ ಶ್ಲೋಕ ರಿಪೀಟ್ ಮಾಡಿ. ಭೋಕ್ತಾರಾಂ ಯಜ್ಞ ತಪಸಾಂ ಸರ್ವಲೋಕ ಮಹೇಶ್ವರಂ ಸುಹೃದಂ ಸರ್ವಭೂತಾನಾಂ ಜ್ಞಾತ್ವಾ ಮಾಂ ಶಾಂತಿ ರುಚ್ಯತಿ. ಹೃದಯದಲ್ಲೂ ನಾನೇ ಇದ್ದೀನಿ ಅನ್ನೋದನ್ನ ಯಾರು ತಿಳ್ಕೊಂಡು ಮೊದ್ಲೊಂದ್ ಸ್ವಲ್ಪ ಹೇಳಿದ್ರಲ್ಲ ಪ್ರಭುಜಿ, ಅದು ಆಮೇಲೆ ಹೇಳ್ತಾ ಇದೀನಿ ನಾನು. ಏನ್ ಹೇಳಿದ್ರಿ ಗೊತ್ತಾಗ್ಲಿಲ್ಲ. ಎಲ್ಲಾರ ಹೃದಯದಲ್ಲೂ ನಾನಿದ್ದೇನೆ ಅನ್ನೋದನ್ನ ಯಾರು ತಿಳ್ಕೊಂಡು ಇದ್ ಮಾಡ್ತಾರೋ ಅವರು ಶಾಂತಿಯನ್ನು ಪಡೀತಾರೆ. ಎಲ್ಲಾರ ಹೃದಯದಲ್ಲಿ ನಾನಿದ್ದೀನಿ ಅನ್ನೋದಕ್ಕಲ್ಲ, ಸುಹೃದಂ
ಸುಹೃದಂ ಸುಹೃದಿ ಸುಹೃದಿ ಅಂದ್ರೆ ಸ್ನೇಹಿತ ಲಾಭವನ್ನು ಕೊಡುವವ ನಮ್ಮ ಹಿತೈಷಿ ಸುಹೃದಿ ಅಂದ್ರೆ ನಮ್ಮ ಹೃದಯದಲ್ಲಿದ್ದಾನೆ ಪರಮಾತ್ಮ ಆದ್ರೆ ಅದರಿಂದ ಯಾವ ಏನು ಕೆಲಸ ಮಾಡ್ತಾ ಇದ್ದಾನೆ ಅವನು ನಮ್ಮ ಪರವಾಗಿ ಮಾಡ್ತಾ ಇದ್ದಾನೆ ಸುಹೃದಂ ಜ್ಞಾತ್ವ ಈ ಮೂರು ವಿಷಯಗಳನ್ನ ಯಾರು ತಿಳ್ಕೊತಾರೋ ಯಾರು ಏನು ಎಲ್ಲ ಯಜ್ಞಗಳ ಭೋಕ್ತಾರ ಅನುಭೋಗಿ ಕೃಷ್ಣ ಕೃಷ್ಣ ಎಲ್ಲ ಲೋಕಗಳ ಈಶ್ವರ ಮತ್ತೆ ಎಲ್ಲ ಜೀವಿಗಳಿಗೂ ಹಿತೈಷಿ ಇದನ್ನ ತಿಳ್ಕೊಂಡ್ರೆ ಹೇಗೆ ನಾವು ಶಾಂತಿಯನ್ನ ಹೇಗೆ ಪಡೆಯೋಕ್ ಸಾಧ್ಯ ಕಾರಣ ಏನು ಶಾಂತಿಯನ್ನ ಪಡೆಯೋಕೆ ನಾವು ಎಲ್ಲನೂ ಅವನಿಗೆ ಅರ್ಪಿಸ್ಬಿಡ್ತೀವಲ್ಲ ಪ್ರಭುಜಿ ಅದಕ್ಕೆ ಅವನಿಗೆ ಹೆಂಗ್ ಅರ್ಪಿಸ್ತೀವಿ ಈ ಶ್ಲೋಕದಿಂದ ಅವನು ಹೇಳ್ತಾ ಇದ್ದಾನಲ್ಲ ಯಜ್ಞದ ತಪಸ್ಸುಗಳ ಎಲ್ಲ ಸರ್ವದ ಸರ್ವ ಲೋಕಗಳ ಮಹೇಶ್ವರ ನಾನೇ ಅಂತ ಹೇಳ್ತಾನಲ್ಲ ಅದನ್ನ ನಾವು ತಿಳ್ಕೊಂಡ್ರೆ ಅವನು ಹಿತೈಷಿ ಪರಮಾತ್ಮ ಎನ್ನ ಅನ್ನೋದೆಲ್ಲ ತಿಳ್ಕೊಂಡಾಗ ನಾವು ಸಂಪೂರ್ಣವಾಗಿ ಅವನಿಗೆ ಶರಣಾಗ್ತೀವಿ ಮತ್ತೆ ಎಲ್ಲಾನು ಅವನಿಗೆ ಸಂಬಂಧಪಟ್ಟಂಗೆ ಮಾಡ್ತೀವಿ ಅವಾಗ ನಮ್ಗೆ ಯಾವ್ದೇ ನಾನು ಅನ್ನೋ ಒಡೆತನದ ಭಾವ ಇರಲ್ಲ ಅವಾಗ ನಮ್ಗೆ ಶಾಂತಿ ಇರುತ್ತೆ ನಾನು ಅನ್ನೋದಿರಲ್ಲ ಅವಾಗ ನಮಗೆ ಶಾಂತಿ ಸಿಗುತ್ತೆ ಭಗವಂತ ಇದ್ದಾನೆ ಭಗವಂತನ ಸೇವಕರು ನಾವು ಅನ್ನೋದ್ ತಿಳ್ಕೊಂಡದ್ದು ಅಶಾಂತಿಯ ಕಾರಣಗಳೇನು ಕಾರಣ ಅವನು ಆಶ್ರಯದಾತ ಆಗಿದ್ದಾನೆ ಎಲ್ಲರ ಹೃದಯದಲ್ಲೂ ಎಲ್ಲ ನಾವು ಅಶಾಂತಿಯನ್ನ ಅನುಭವಿಸಕ್ಕೆ ಕಾರಣ ಏನು ಅಶಾಂತಿ ನಮ್ಮ ಆಸೆ ನಾನೇ ಒಡೆಯ ಅನ್ನೋ ಭಾವನೆ ಇರೋದ್ರಿಂದ ನಾನೇ ಒಡೆಯ ಅನ್ನೋ ಭಾವನೆ ಆಮೇಲೆ ನಮ್ಮ ನಾವು ಭಗವಂತನನ್ನ ಮರೆತಿದ್ದಕ್ಕೆ ನಾವು ಅಶಾಂತಿ ಓಕೆ ಎಲ್ಲ ನನ್ನಿಂದಾನೇ ಆಯ್ತಾ ಇರೋದು ನಾನೇ ಅನ್ಭವಿಸ್ತಾ ಇದ್ದೀನಿ ಈ ಶ್ಲೋಕಕ್ಕೆ ತದ್ವಿರುದ್ಧವಾದ ಉಲ್ಟಾ ಉತ್ತರ ಕೊಟ್ರೆ ಅದಕ್ಕೆ ಕಾರಣ ನಮ್ಮ ಅಶಾಂತಿ ಭೋಕ್ತಾರಾಮ್ ಯಜ್ಞ ತಪಸಾಂ ಬದಲು ನಾನೇ ಭೋಕ್ತಾರ ಸರ್ವಲೋಕ ಮಹೇಶ್ವರಂ ಕೃಷ್ಣ ಸರ್ವಲೋಕಗಳ ಮಹೇಶ್ವರ ಅಲ್ಲ ನಾನು ಸರ್ವಲೋಕ ನಾನೇ ಎಲ್ಲದರ ಈಶ್ವರ ನಾನೇ ಒಡೆಯ ಸುಹೃದಂ ಸರ್ವಭೂತಾನಂ ನನ್ನ ಜೊತೆ ಯಾರು ಇಲ್ಲ ನಾನು ಒಬ್ಬನೇ ಇದ್ದೀನಿ ಎಲ್ಲವನ್ನು ನಾನೇ ಮಾಡ್ಬೇಕು ನಾನೇ ನೋಡ್ಕೋಬೇಕು ಇದು ನಮ್ಮ ಅಶಾಂತಿ ಆತಂಕಕ್ಕೆ ಕಾರಣ ಹೌದಾ ಕೃಷ್ಣ ನಮ್ಮ ಜೀವನದಲ್ಲಿ ಯಾವಾಗ ಇಲ್ವೋ ಅವಾಗ ಅಶಾಂತಿಗೆ ಅದು ಕಾರಣ ಅದಕ್ಕೆ ಕೃಷ್ಣ ಇಲ್ಲಿ ಹೇಳ್ತಾ ಇದ್ದಾನೆ ನಾನು ಅನುಭೋಗಿ ನೀನಲ್ಲ ಕೃಷ್ಣ ನಮ್ಗೆ ಹೇಳ್ತಾನೆ ಯಾವಾಗ ಶಾಂತಿಯನ್ನು ಪಡಿತೀಯ ಯಾವಾಗ ನಾನು ಕೃಷ್ಣ ಅನುಭೋಗಿ ನೀನಲ್ಲ ಅನ್ನೋದನ್ನ ನೀನ್ ಯಾವಾಗ ತಿಳ್ಕೊತೀಯೋ ನೀನು ಈಶ್ವರ ಅಲ್ಲ ನಿಯಂತ್ರಕನಲ್ಲ ನಾನು ಹಾಗೆ ಹಾಗಾಗಿ ನೀನು ಟೆನ್ಷನ್ಗೆ ಬರ್ಬೇಡ ಟೆನ್ಷನ್ ಒಳಗಾಗ್ಬೇಡ ಅಯ್ಯೋ ಏನೋ ಕೆಲ್ಸ ಇದೆ ಓ ನನ್ನಿಂದ ಆಗುತ್ತೋ ಇಲ್ವೋ ನೀನ್ ಮಾಡ್ತಾ ಇರೋನಲ್ಲ ನಾನು ಮಾಡ್ತಾ ಇರೋನು ನಾನು ನಿಯಂತ್ರಕ ಸೊ ಟೆನ್ಷನ್ ಮಾಡ್ಕೋಬೇಡ ಮತ್ತೆ ನೀನೊಬ್ಬನೇ ಇಲ್ಲ ನಿನ್ನ ಜೀವನವನ್ನ ನೀನೊಬ್ಬನೇ ನಡೆಸ್ಕೋತಾ ಇಲ್ಲ ನೀನು ಒಬ್ಬಂಟಿಗನಾಗಿಲ್ಲ ಈ ಯುದ್ಧ ನಿನ್ನ ಒಬ್ಬನದೇ ಮಾತ್ರ ಅಲ್ಲ ನಾನು ನಿನಗೆ ಸುಹೃದಿಯಾಗಿ ನಿನ್ ಜೊತೆ ಇದ್ದೀನಿ ಸೊ ಈ ಮೂರು ವಿಷಯಗಳನ್ನ ನಾವು ಅರ್ಥ ಮಾಡ್ಕೊಂಡಾಗ ಅವಾಗ ನಾವು ಶಾಂತಿಯನ್ನ ಪಡಿತೀವಿ ಅಶಾಂತಿಗೆ ಕಾರಣ ಈ ಮೂರು ವಿಷಯಗಳನ್ನ ನಾವು ನಮ್ಮ ಜೀವನದಲ್ಲಿ ಸ್ವೀಕಾರ ಮಾಡಿಲ್ಲ ಅಶಾಂತಿ ಇದ್ದರೆ ಈ ಮೂರರಲ್ಲಿ ಯಾವುದೋ ಒಂದನ್ನೋ ಎರಡನ್ನೋ ಎಲ್ಲ ಮೂರನ್ನೋ ನಾವು ಸ್ವೀಕಾರ ಮಾಡಿಲ್ಲ ಅಂತ ಅರ್ಥ ಅದು ನಮ್ಮ ನಮ್ಮ ಭಕ್ತಿಯ ಜೀವನದಲ್ಲಿ ನಾವು ಯೋಚನೆ ಮಾಡ್ಬೇಕು ಈ ಮೂರು ಅಂಶಗಳಲ್ಲಿ ಯಾವ್ದನ್ನ ನಾನು ಸ್ವೀಕಾರ ಮಾಡಿಲ್ಲ ಆಮೇಲೆ ಅದನ್ನ ಸ್ವೀಕಾರ ಮಾಡೋ ಪ್ರಯತ್ನವನ್ನ ಕ್ರಮವನ್ನ ಮಾಡ್ಬೇಕು ಗೊತ್ತಾಯ್ತಲ್ಲ ಇದು ಬಹಳ ಮುಖ್ಯ ಇದು ಭಗವದ್ಗೀತೆಯ ಶ್ಲೋಕ ಭಗವದ್ಗೀತೆಯನ್ನು ನಾವು ಸರಿಯಾಗಿ ಓದಿ ಅರ್ಥ ಮಾಡ್ಕೋಬೇಕು ಭೋಕ್ತಾರನಾದ ಮೂಲ ದೇವೋತ್ತಮ ಪುರುಷನು ಮತ್ತು ಆದಿಪ್ರಭುವಾದ ಅನಂತ ಅನಂತ ಬಲರಾಮನು ಅಂದ್ರೆ ಏನರ್ಥ ಶಕ್ತಿ ಅನಂತ ಶಕ್ತಿ ಬಲ ಅಂದ್ರೆ ಚೈತನ್ಯ ಕೊಡೋನು ಅನಂತ ಸಖ ಅನಂತ ಸಖ ಅಂತ ಇದೆ ಇಲ್ಲಿ
ಅನಂತನ ಒಡೆಯನ ಒಡನಾಡಿಯಾಗಿ ಅನಂತನಿಗೂ ಬಲರಾಮನಿಗೂ ಏನು ವ್ಯತ್ಯಾಸ? ಅನಂತ ಶೇಷನಿಗೂ ಬಲರಾಮನಿಗೂ ಏನು ವ್ಯತ್ಯಾಸ? ಅನಂತ ಶೇಷ ಈ ಭೂಮಂಡಲನ ತನ್ನ ಹೆಗಲ ಮೇಲೆ ಹೊತ್ಕೊಂಡು ಇದು ಮಾಡ್ತಾ ಇದ್ದಾನೆ. ಬಲರಾಮ ಕೃಷ್ಣನ್ ಜೊತೆ ಯಾವ್ಯಾವ ವ್ಯವಸ್ಥೆ ಬೇಕೋ ಅದನ್ನೆಲ್ಲ ಮಾಡಿ ಕೃಷ್ಣಂಗೆ ಆನಂದ ನೀಡ್ತಾ ಇದ್ದಾನೆ. ಓಕೆ, ಅನಂತನಿಗೂ ಬಲರಾಮನಿಗೂ ಏನು ಸಂಬಂಧ? ಸಂಬಂಧ ಇಬ್ರು ಒಬ್ರೇನೆ. ಪ್ರಭುಜಿ, ಬಲರಾಮ ಮೊದಲನೇ ವಿಸ್ತರಣೆ, ಅವನಿಂದ ಮತ್ತೆ ಅನಂತ ಬಂದಿರುವಂತದ್ದು. ಬಲರಾಮ ವಿಶೇಷವಾಗಿ ಅನಂತ ಶೇಷ ಈ ಭೌತಿಕ ಜಗತ್ತಿನೊಳಗೆ ಕೃಷ್ಣನಿಗೆ ಸೇವೆಯನ್ನ ಮಾಡ್ತಾ ಇದ್ದಾನೆ. ಬಲರಾಮ ಎಲ್ಲ ಕಡೆ ಮಾಡ್ತಾನೆ. ಭೌತಿಕ ಜಗತ್ತಿನಲ್ಲಿ ಅವನ ವಿಸ್ತರಣೆ ಅನಂತ ಶೇಷ, ಇಲ್ಲಿ ಭೌತಿಕ ಜಗತ್ತಿನಲ್ಲಿ ಸೇವೆ ಮಾಡೋದಕ್ಕೆ ಒಂದು. ಆಧ್ಯಾತ್ಮಿಕ ಜಗತ್ತಿನಲ್ಲೂ ಅನಂತ ಶೇಷ ಸೇವೆ ಮಾಡ್ತಾನೆ, ಯಾಕಂದ್ರೆ ಅನಂತ ಶೇಷ ಅವನ ಶಯನ. ಆದ್ರೆ ಇಲ್ಲಿ ಈ ಒಂದು ಶೇಷ ಅಂತ ಈ ಒಂದು ವಿಷಯಕ್ಕೆ ಸಂಬಂಧಿತವಾಗಿ ಹೇಳಿದಾಗ, ಅವನು ಬ್ರಹ್ಮಾಂಡಗಳನ್ನ ತನ್ನ ತಲೆ ಮೇಲೆ ಹೊತ್ತಿದ್ದಾನೆ, ಪ್ರಭುವಿಗೆ ಶಯನವಾಗಿದ್ದಾನೆ, ಎಲ್ಲವೂ ಅವನು ಅನಂತ ಶೇಷ. ಅವನು ಬಲರಾಮನ ಅಂಶ, ಸೇವಕ. ಬಲರಾಮ ಸೇವಕ ಭಗವಾನ್, ಅನಂತ ಶೇಷ ಭಕ್ತನ ಭಾವದಲ್ಲಿದ್ದಾನೆ. ಬಲರಾಮ ಒಂದೊಂದ್ಸತಿ ಸ್ವಾಮಿಯ ಭಾವಕ್ಕೂ ಬರ್ತಾನೆ, ಮಾರೆ ಅನಂತ ಶೇಷ ಯಾವಾಗ್ಲೂ ಸೇವಕನ ಭಾವದಲ್ಲಿರ್ತಾನೆ. ಆದಿಪ್ರಭುವಾದ ಅನಂತ ಬಲರಾಮನು ಇಡೀ ವಿಶ್ವದ ಕ್ಷೇಮ ರಕ್ಷಣೆಗಾಗಿ, ವಿಶ್ವದ ಕ್ಷೇಮ ರಕ್ಷಣೆಗಾಗಿ ಮತ್ತು ಅವರ ಎಂದಿನ ಪ್ರಗತಿಯ ಸಲುವಾಗಿ ಯದುವಂಶವೆಂಬ ಸಾಗರದಲ್ಲಿ ಇದ್ದಾರೆ. ವಿಶ್ವದ ಕ್ಷೇಮ ರಕ್ಷಣೆಗಾಗಿ ಯೋಗಕ್ಷೇಮಂ ವಹಾಮ್ಯಂ. ಮತ್ತೆ ಎಂದಿನ ಪ್ರಗತಿಯ ಸಲುವಾಗಿ ಯದುವಂಶದವರೆಲ್ಲ ಪ್ರಭುವಿನ ತೋಳುಗಳಿಂದ ರಕ್ಷಣೆ ಪಡೆದು ಆಧ್ಯಾತ್ಮ ಆಕಾಶದ ನಿವಾಸಿಗಳಂತೆ ಆನಂದದಿಂದ ಬಾಳುತ್ತಿರುವರು. ಏನಿಂಗಂದ್ರೆ ಅರ್ಥ, ಯದುವಂಶದವರೆಲ್ಲ ಪ್ರಭುವಿನ ತೋಳುಗಳಿಂದ ರಕ್ಷಣೆ ಪಡೆದು ಆಧ್ಯಾತ್ಮ ಆಕಾಶದ ನಿವಾಸಿಗಳಂತೆ ಆನಂದದಿಂದ ಬಾಳುತ್ತಿರುವರು. ಆಧ್ಯಾತ್ಮ ಆಕಾಶದ ನಿವಾಸಿಗಳಂತೆ ಅಂದ್ರೆ ಏನರ್ಥ? ಆಧ್ಯಾತ್ಮಿಕ ಲೋಕದಲ್ಲಿ ಯಾವುದೇ ರೀತಿಯ ಶೋಕ ಇಲ್ಲ. ಅಲ್ಲ, ಈ ಯದುವಂಶದವರು ಆಧ್ಯಾತ್ಮಿಕ ಆಕಾಶದ ನಿವಾಸಿಗಳಂತೆ ಏನು, ಅವರು ಕೂಡ ಆಧ್ಯಾತ್ಮಿಕ ಆಕಾಶದ ನಿವಾಸಿಗಳೇ. ಆಧ್ಯಾತ್ಮಿಕ ಆಕಾಶದ ನಿವಾಸಿಗಳೇ, ಯಾಕಂದ್ರೆ ಅವರೇ ಇಲ್ಲಿಗೆ ಬಂದಿರೋದು. ಸುಮ್ಮನೆ ಹೇಳೋ ರೀತಿಯಲ್ಲಿ ಹಂಗೆ ನಿವಾಸಿಗಳಂತೆ ಅಂತ ಹೇಳ್ತಾರೆ. ಅದೇ ಪ್ರಭುಪಾದ್ರು ಹೇಳ್ತಾರೆ ಇದನ್ನು ಭಾವಾರ್ಥದಲ್ಲಿ. ಮತ್ತೆ ಇಲ್ಲಿ ಇನ್ನೊಂದು ಹೇಳ್ತಾರೆ, ಮಹಾಪೌರುಷಿಕರೆಂದು ಆ ನಿವಾಸಿಗಳನ್ನು ಮಹಾಪೌರುಷಿಕರೆಂದು ಅಥವಾ ಪ್ರಭುವಿನ ನೇರ ಸೇವೆಯಲ್ಲಿ ನಿರತರಾದವರೆಂದು ಹೇಳಲಾಗಿದೆ. ಹೆಸರು ಮಹಾಪೌರುಷಿಕಾಹ, ಮಹಾಪೌರುಷಿಕಾಹ ಇವ. ಓಕೆ, 37. ಯತ್ಪಾದಶುಶ್ರೂಷಾಣ ಮುಖ್ಯ ಕರ್ಮಣ ಸತ್ಯದಯೋ ದ್ವೇಷ್ಟ ಸಹಸ್ರ ಯೋಷಿತ ನಿರ್ಜಿತ್ಯ ಸಂಖ್ಯೆ ತ್ರಿದಾಶಿಶೋ ನಿರ್ಜಿತ್ಯ ಸಂಖ್ಯೆ ತ್ರಿದಾಶಾಂಸ್ತ ದಾಶಿಶೋ ಹರಂತಿ ವಜ್ರಾಯುಧವಲ್ಲಭೋಜಿತ ವೋಚಿತ. ಅನುವಾದ: ಸಕಲ ಸೇವೆಗಳಲ್ಲಿ ಮುಖ್ಯವಾದದ್ದು ಭಗವಂತನ ಪಾದ ಕಮಲಗಳ ಸೇವೆ. ಸತ್ಯಭಾಮೆಯನ್ನು ಮುಂದಿಟ್ಟುಕೊಂಡು ದ್ವಾರಕೆಯ ರಾಣಿಯರು ಆ ಸೇವೆಯನ್ನು ಮಾಡಿದರು. ಆ ಮೂಲಕ ದೇವತೆಗಳನ್ನು ಜಯಿಸಲು ಶ್ರೀಕೃಷ್ಣನಿಗೆ ಪ್ರೇರಣೆ ನೀಡಿದರು. ಹೀಗೆ ವಜ್ರಾಯುಧವನ್ನೇ ನಿಯಂತ್ರಿಸುವವನ ಪತ್ನಿಯರಿಗೆ ಮಾತ್ರ ಸಾಧ್ಯವಿರುವ ರಾಜಭೋಗದ ವಸ್ತುಗಳನ್ನು ಆ ರಾಣಿಯರು ಭೋಗಿಸಿದರು.
ಸತ್ಯಭಾಮ ಸತ್ಯಭಾಮೆಯು ದ್ವಾರಕೆಯಲ್ಲಿದ್ದ ಶ್ರೀಕೃಷ್ಣನ ಪ್ರಧಾನ ರಾಜ್ಯ ರಾಣಿಯರಲ್ಲಿ ಒಬ್ಬಳು. ಶ್ರೀಕೃಷ್ಣನು ನರಕಾಸುರನನ್ನು ಕೊಂದ ಬಳಿಕ ಸತ್ಯಭಾಮೆಯ ಜೊತೆಯಲ್ಲಿ ಅವನ ಅರಮನೆಗೆ ಹೋದನು. ಈ ಒಂದು ಸನ್ನಿವೇಶದಲ್ಲಿ ಇಂದ್ರ ಮೊದಲು, ಯಾಕಂದ್ರೆ ಇವನು ಭೌಮಾಸುರ ಎಲ್ಲವನ್ನು ಕದ್ದುಬಿಟ್ಟಿರ್ತಾನೆ. ಏನು ಅದಿತಿಯ ಕಿವಿ ಓಲೆ, ಮಂದರ ಪರ್ವತದ ಶಿಖರದ ಒಂದು ಭಾಗ, ಇನ್ನೊಂದೇನೋ ಕದ್ದಿರ್ತಾನೆ. ಮೂರು ಮೂರನೇದೇನು ವರುಣನ ಛತ್ರಿ ಅನ್ಸುತ್ತೆ, ವರುಣನ ಛತ್ರಿ. ಮೂರು ವಸ್ತುಗಳನ್ನ ಕದ್ದಿರ್ತಾನೆ ಭೌಮಾಸುರ. ಅವಾಗ ಇಂದ್ರ ಬಂದು ಕೃಷ್ಣನ ಹತ್ರನೇ ಕೃಷ್ಣನಿಗೆ ಶರಣ ಆಗ್ತಾನೆ. ಕೃಷ್ಣನ ಹತ್ರ ಬಂದ್ಬಿಟ್ಟು, ಕೃಷ್ಣ ಇವನ್ ಇದೆಲ್ಲ ಕದ್ಬಿಟ್ಟಿದ್ದಾನೆ, ಇದನ್ ಸ್ವಲ್ಪ ನನ್ಗೆ ಬಿಡಿಸ್ಕೊಡಿ ಅಂತ. ಸರಿ ಅನ್ಬಿಟ್ಟು ಕೃಷ್ಣ ಅವಾಗ ಸತ್ಯಭಾಮೆಯನ್ನ ಕರ್ಕೊಂಡು ಹೋಗ್ತಾನೆ. ಸತ್ಯಭಾಮೆಯನ್ನ ಯಾಕೆ ಕರ್ಕೊಂಡು ಹೋಗ್ತಾನೆ? ಸತ್ಯಭಾಮೆ ಸ್ವಲ್ಪ ಕ್ಷತ್ರಿಯ ಭಾವ, ರುಕ್ಮಿಣಿ ಬಹಳ ಮೃದು ಸ್ವಭಾವ. ರುಕ್ಮಿಣಿಗೂ ಸತ್ಯಭಾಮೆಗೂ ಬಹಳ ಆಪೋಸಿಟ್ಟು. ಸೊ ಸತ್ಯಭಾಮೆ ಯಾವಾಗ್ಲೂ ಸ್ವಲ್ಪ ಶೌರ್ಯ ಜಾಸ್ತಿ, ಜೋರು. ಸೊ ಸತ್ಯಭಾಮೆ ಸತ್ಯಭಾಮೆಗೆ ಒಂದ್ ಸ್ವಲ್ಪ ಒಂದು ಮನರಂಜನೆ ಕೊಡೋಣ ಅಂತ ಆಚಾರ್ಯರು ಬರೀತಾರೆ, ನಾನು ಹೇಳ್ತಾ ಇಲ್ಲ, ಆಚಾರ್ಯರು ಬರೀತಾರೆ. ಸತ್ಯಭಾಮೆಗೆ ಒಂದು ಒಂದು ಟ್ರಿಪ್ ಕರ್ಕೊಂಡು ಹೋಗೋಣ, ಚೆನ್ನಾಗಿರೋ ಒಂದು ಅಡ್ವೆಂಚರಸ್ ಟ್ರಿಪ್, ಅದಕ್ಕೆ ಕರ್ಕೊಂಡು ಹೋಗೋಣ ಅಂತ ಕೃಷ್ಣ ಅವಳನ್ನ ಕೂರಿಸ್ಕೊಂಡು ಜೊತೆ ಕರ್ಕೊಂಡು ಹೋಗ್ತಾನ ಗರುಡನ ಮೇಲೆ. ಅದಕ್ಕೆ ಇನ್ನೊಂದು ಒಳಗಿನ ಕಾರಣ, ಭೌಮಾಸುರನನ್ನ ಭೂಮಿಗೆ ಮುಂಚೆ ವರ ಕೊಟ್ಟಿರ್ತಾನೆ ಭಗವಂತ, ನಿನ್ನ ಮಗನನ್ನ ನಿನ್ನ ಕುಟುಂಬದಲ್ಲಿ ಯಾರನ್ನು ಕೊಲ್ಲಲ್ಲ ನಾನು ಅಂತ. ಆದ್ರೆ ಈ ಭೌಮ ನರಕ ಬಾಣಾಸುರನ ಬಾಣಾಸುರ ತಾನೆ, ಬಾಣಾಸುರನ ಸಂಘದಿಂದಾಗಿ ಅವನು ಹಾಳಾಗ್ಬಿಡ್ತಾನೆ. ಸೊ ಅದಕ್ಕೆ ಕೊಲ್ಲಬೇಕಾಗತ್ತೆ, ಆದ್ರೆ ಕೊಲ್ಲೋದಕ್ಕೆ ಮತ್ತೆ ತಾಯಿಯ ಅನುಮತಿಯೇ ಬೇಕು. ಆ ತಾಯಿಯೇ ಸತ್ಯಭಾಮೆ, ಯಾಕಂದ್ರೆ ಭೂಮಿ ಸತ್ಯಭಾಮೆಯ ವಿಸ್ತರಣೆ. ಸೊ ಅದಕ್ಕೆ ಸತ್ಯಭಾಮೆಯನ್ನ ಕರ್ಕೊಂಡು ಹೋಗ್ತಾಳೆ. ಯಾವಾಗ ಸತ್ಯಭಾಮೆ ಯುದ್ಧವನ್ನ ನೋಡ್ತಾಳೋ, ಭೌಮಾಸುರ ರಾಜರೋಷವಾಗಿ ಹೋರಾಡ್ತಾ ಇರುವಾಗ ಕೃಷ್ಣನ ಮೇಲೆ ಆಕ್ರಮಣ ಮಾಡಿದಾಗ ಅವಳು ಪತ್ನಿಯ ಭಾವದಿಂದ ಸಹಜವಾಗಿ ಕೊಲ್ಬಿಡು, ಕೊಂದ್ಬಿಡು ಅವನನ್ನ ಇವಾಗ ಅಂತಾಳೆ. ಅವಾಗ ಕೃಷ್ಣ ಅವನನ್ನ ಕೊಂದಿರ್ತಾನೆ. ಪ್ರಭುಜಿ ಸತ್ಯಭಾಮನೆ ಕೊಲ್ಲೋದಲ್ವಾ? ಹಾ ಹಾ, ಸತ್ಯಭಾಮ ಸತ್ಯಭಾಮೆ ಕೊಲ್ಲೋದು, ನಾನೇ ಕೊಲ್ಲೋದು. ಚಕ್ರ ಚಕ್ರ ಕೊನೆಗೆ ಎಲ್ಲ ಕಡೆ ಚಕ್ರಾನೇ ನಡೆಯೋದು. ಭೌಮಾಸುರ ವರಾಹ ಸ್ವಾಮಿ ಸ್ಪರ್ಶ ಮಾಡಿದಾಗ, ವರಾಹ ಸ್ವಾಮಿಯಾಗಿ ಭೂಮಿಯನ್ನ ಸ್ಪರ್ಶ ಮಾಡಿದಾಗ ಭಗವಂತ ಭೌಮಾಸುರ ಜನ್ಮ ಪಡಿತಾನೆ. ನರಕಾಸುರ ಅಂದ್ರೆ ಕೂಡ ಭೌಮಾಸುರ ಒಂದೇ, ಇಬ್ಬರದು ಒಂದೇ ಹೆಸರು. ಉರ್ಫ್ ಭೌಮಾಸುರ, ಉರ್ಫ್ ನರಕಾಸುರ. ಸೊ ಏನ್ ಹೇಳ್ತಾ ಇದ್ದೆ, ಅವನು ಕೃಷ್ಣನ ಹತ್ರ ಬಂದು ಕೇಳ್ಕೊತಾನೆ, ಇಂದ್ರ ದಯವಿಟ್ಟು ರಕ್ಷಣೆ ಕೊಡಿ, ಇದಕ್ಕೆ ಇದ್ ಮಾಡಿ ಅಂತ. ಸೊ ಕೃಷ್ಣ ಸತ್ಯಭಾಮೆಯೊಂದಿಗೆ ಬಂದ್ಬಿಟ್ಟು ಅವನನ್ನು ಕೊಂದ್ಬಿಡ್ತಾನೆ. ಆಮೇಲೆ 16,100 ಹುಡುಗಿಯರನ್ನ ದ್ವಾರಕೆ ಕಳಿಸ್ತಾನೆ, ಅವರೊಂದಿಗೆ ವಿವಾಹ ಆಗ್ತಾನೆ. ಸತ್ಯಭಾಮೆಗೆ ಅದಕ್ಕಿಂತ ಮುಂಚೆ ಯಾರು, ನಾರದ ಮುನಿಗಳು. ನಾರದ ಮುನಿಗಳು ರುಕ್ಮಿಣಿಗೆ ಒಂದು ಪಾರಿಜಾತ ಹೂವನ್ನ ತಂದು ಕೊಟ್ಟಿರ್ತಾರೆ ಸ್ವರ್ಗದಿಂದ, ಒಂದು ಪಾರಿಜಾತ ಹೂವು. ಆ ಒಂದು ಪಾರಿಜಾತ ಹೂವನ್ನ ನೋಡಿ ಸತ್ಯಭಾಮೆ ಸಹಿಸ್ಕೊಳಕ್ ಆಗಲ್ಲ ಅವಳಿಗೆ, ನನಗ್ ಸಿಗ್ಲಿಲ್ಲ ಅಂತ. ಇದೆಲ್ಲ ಅಲೌಕಿಕವಾದ ಅಸೂಯೆ, ಇದನ್ನು ನಾವು ಅವರನ್ನ ಭೌತಿಕ ದೃಷ್ಟಿಯಿಂದ ನೋಡಬಾರ್ದು. ಅದಕ್ಕೆ ಕಾರಣ ಇರತ್ತೆ, ಕೃಷ್ಣನಿಗೆ ನಾನು ಕೂಡ ಈ ರೀತಿ ಸೇವೆ ಮಾಡ್ಬೇಕು. ಅದಕ್ಕೆಲ್ಲ ಈ ಎಲ್ಲಾ ಇದರ ಬಗ್ಗೆ ಇಲ್ಲಿ ಈ ಶ್ಲೋಕದಲ್ಲಿ ಹೇಳ್ತಾರೆ. ಈ ಭಾವನೆಗಳನ್ನ ನಾವು ಅರ್ಥ ಮಾಡ್ಕೋಬೇಕು, ನಮ್ಮ ಮನಸ್ಸಿನ ನೇರಕ್ಕೆ ಅರ್ಥ ಮಾಡ್ಕೊಳಕ್ ಪ್ರಯತ್ನ ಮಾಡಬಾರ್ದು.
ಅವಾಗ ಕೃಷ್ಣ ಭಾವ ಇದರಲ್ಲಿ 10ನೇ ಸ್ಕಂದದಲ್ಲಿ ಬರೀತಾರೆ, ಕೃಷ್ಣ ಅವಳನ್ನ ತೃಪ್ತಿ ಪಡಿಸೋದಕ್ಕೆ ಏನ್ ಮಾಡಿದ್ರು ಒಪ್ಕೋತಾ ಇಲ್ಲ ಅವಳು. ಕೊನೆ ಕೃಷ್ಣ ಹೇಳ್ತಾನೆ, ಸರಿ ಅಮ್ಮ ನಿನಗೆ ಪೂರ್ತಿ ಮರಾನೇ ತಂದು ಕೊಟ್ಬಿಡ್ತೀನಿ. ಅವಾಗ ಸತ್ಯಭಾಮೆ ಓಕೆ ಅಂತ ಒಪ್ಕೋತಾಳೆ ಮರಾನ ತರೋ ಪ್ಲಾನ್. ಇವಾಗ ಮರಾನು ಬೇಗ ತರಬೇಕಲ್ಲ, ಸ್ವರ್ಗಕ್ಕೆ ಹೋಗಿದೆ, ಓ ಸ್ವರ್ಗದ ತನಕ ಹೋಗಾಗಿದೆ ಆಗ್ಲೆ. ಸರಿ ಅದೆಲ್ಲ ಏನೇನು ವಸ್ತುಗಳಿತ್ತೋ ಕದ್ದಿರೋದೆಲ್ಲ ವಾಪಸ್ ಕೊಟ್ಟು ಆಮೇಲೆ ಸತ್ಯಭಾಮೆ ಅಲ್ಲಿ ನೋಡ್ತಾಳೆ ಪಾರಿಜಾತ ವೃಕ್ಷ. ಇಂದ್ರಾ ನೋಡಿ, ಇವಾಗ ತಾನೇ ಇವರು ಸ್ವರ್ಗಕ್ಕೆ ಹೋದಾಗ ಇದೆಲ್ಲ, ಈ ಸೂಕ್ಷ್ಮತೆಗಳನ್ನ ನಾವು ಗಮನಿಸ್ಬೇಕು ಭಾಗವತ ಓದ್ತಿರುವಾಗ. ಸೊ ಇವೆಲ್ಲ ತಗೊಂಡು ಕೃಷ್ಣ ಸತ್ಯಭಾಮ ಸ್ವರ್ಗಕ್ಕೆ ಹೋಗಿದ್ದಾರೆ. ಸ್ವರ್ಗದಲ್ಲಿ ಇಂದ್ರ ಸಚಿ ಇಬ್ರು ಸೇರಿ ಇವ್ರಿಗೆ ಬರ್ಮಾಡ್ಕೊಂಡಿದ್ದಾರೆ, ಸ್ವಾಗತಿಸಿದ್ದಾರೆ, ಅವ್ರ ಆರಾಧನೆ ಮಾಡಿದಾರೆ, ಎಲ್ಲರೂ ಎಲ್ಲವೂ ಮಾಡಿದ್ದಾರೆ. ಆಮೇಲೆ ಸತ್ಯಭಾಮ ಈಗ ನನಗೆ ಪಾರಿಜಾತ ವೃಕ್ಷ ಬೇಕು ಅಂದ ತಕ್ಷಣ ಸಚಿ ಏನ್ ಹೇಳ್ತಾಳೆ, ನೀನು ಕೊಡಲ್ಲ ನಾನು. ಅವಾಗ ಇಂದ್ರ ಹೆಂಡತಿಯ ನಿಯಂತ್ರಣದಲ್ಲಿದ್ದ ಅವನೇನ್ ಮಾಡ್ತಾನೆ, ಕೃಷ್ಣನ ಕೃಷ್ಣನಿಗೆ ಆ ರೀತಿ ಆರಾಧನೆ ಮಾಡಿ ಗೌರವಿಸಿ ಎಲ್ಲ ಮಾಡಿ, ಇವಾಗ ಆ ಕೃಷ್ಣ ಬಂದಿದ್ದು ಅವನಿಗೆ ಸಹಾಯ ಮಾಡೋಕ್ಕೋಸ್ಕರ, ಅಂತಹ ಕೃಷ್ಣನ ಮೇಲೆ ಯುದ್ಧ ಮಾಡ್ತಾನೆ. ಯಾವುದಕ್ಕೋಸ್ಕರ? ಪಾರಿಜಾತ ವೃಕ್ಷಕ್ಕೋಸ್ಕರ. ಅಲ್ಲಿ ಬರೀತಾರೆ ಭಾಷ್ಯದಲ್ಲಿ, ಇದು ಭೌತಿಕ ಬುದ್ಧಿ, ಅಲ್ಪ ಬುದ್ಧಿ, ನಮಗೆ ಸಹಾಯ ಮಾಡಕ್ಕೆ ಬಂದಿದ್ದು. ಅವನಿಂದ ನಾವು ಪಡ್ಕೋಬೇಕಾದ್ರದನ್ನೆಲ್ಲ ಪಡ್ಕೊಂಡ್ಬಿಟ್ವಿ, ಆದ್ರೆ ನಮ್ಮಿಂದ ಅವನೇನಾದ್ರೂ ಪಡಿಬೇಕು ಅಂದ್ರೆ ಅದು ಮಾತ್ರ ನಮಗೆ ಸಹಿಸೋಕ್ಕಾಗಲ್ಲ. ಮತ್ತೆ ಒಂದು ಸಾಮಾನ್ಯ ಭೌತಿಕ ಜಗತ್ತಿನ ಅಸೂಯೆ ಬಗ್ಗೆನೂ ಕೂಡ ಇಲ್ಲಿ ಹೇಳ್ತಾ ಇದ್ದಾರೆ. ಸಚಿಗೆ ಸತ್ಯಭಾಮೆಯ ಕೋರಿಕೆ ಸ್ವೀಕಾರ ಆಗ್ಲಿಲ್ಲ, ಆದರೆ ಅದನ್ನ ಕೊಡಬೇಕು ಅಂತ ಕೃಷ್ಣ ನಿರ್ಧಾರ ಮಾಡೋದ್ರಲ್ಲಿ ಯಾರು ತಡೆಯಕ್ಕಾಗ. ಇಲ್ಲಿ ಒಂದು ತುಂಬಾ ಸುಂದರವಾದ ವಾಕ್ಯವನ್ನ ಪ್ರಭುಪಾದರು ಬರೀತಾರೆ. ಸತ್ಯಭಾಮೆಯ ಒಂದು ಇಲ್ಲಿ ಅರಮನೆಯ ವರ್ಣನೆ ಇದೆ, ಓಕೆ ಅದು ಓದ್ಕೋಬಹುದು ನೀವು. ಎರಡನೇ ಪ್ಯಾರಾಗ್ರಾಫ್. ತನಗೆ ಸ್ವರ್ಗದಿಂದ ಪಾರಿಜಾತ ಪುಷ್ಪವನ್ನು ತಂದು ಕೊಡಬೇಕೆಂದು ಸತ್ಯಭಾಮೆಯು ಕೃಷ್ಣನನ್ನು ಪ್ರಚೋದಿಸಿದ್ದುಂಟು. ತಮ್ಮ ಹೆಂಡತಿಯರನ್ನು ತೃಪ್ತಿಪಡಿಸಲು ಸಾಮಾನ್ಯ ಗಂಡಂದಿರು ಅವರು ಕೋರಿದ ವಸ್ತುವನ್ನು ತಂದು ಕೊಡುವುದಿದೆ. ಶ್ರೀಕೃಷ್ಣ ಕೂಡ ಅದೇ ರೀತಿ ಮಾಡಿದ. ಅವನು ದೇವತೆಗಳ ಮೇಲೆ ಬಲಪ್ರಯೋಗ ಮಾಡಿ ಪಾರಿಜಾತ ಪುಷ್ಪವನ್ನು ಸತ್ಯಭಾಮೆಗೆ ತಂದುಕೊಟ್ಟ. ಸಾಮಾನ್ಯ ವ್ಯಕ್ತಿಯೊಬ್ಬ ತನ್ನ ಪತ್ನಿಯ ಆದೇಶವನ್ನು ಪಾಲಿಸುವ ರೀತಿಯಲ್ಲಿ ಕೃಷ್ಣ ನಡೆದುಕೊಳ್ಳಬೇಕಾಗಿರಲಿಲ್ಲ. ಇಲ್ಲಿ ರಹಸ್ಯ ಇರುವುದು, ಏಕೆಂದರೆ ಭಗವಂತನು ತನ್ನಷ್ಟೆಲ್ಲಾ ಪತ್ನಿಯರೊಡನೆ ಆ ರೀತಿಯ ಯಾವ ಸಂಬಂಧವನ್ನು ಹೊಂದಿರಲಿಲ್ಲ. ಯಾವ ರೀತಿಯ ಸಂಬಂಧ? ಪತ್ನಿ ಕೇಳಿದ್ದನ್ನ ತಂದುಕೊಡುವಂತ ಸಂಬಂಧ ಹೊಂದಿರಲಿಲ್ಲ. ಆದರೆ ನೋಡಿ ಇದು, ಆದರೆ ಆ ರಾಣಿಯರು ಭಕ್ತಿ ಸೇವೆಯನ್ನು ಅದರ ಅತ್ಯುತ್ತಮ ನೆಲೆಯಲ್ಲಿ ಒಪ್ಪಿ ನಡೆಸಿದವರು. ಎಂದರೆ ಭಗವಂತನಿಗೆ ಬೇಕಾದ ಎಲ್ಲಾ ಹಿತ ಸೌಲಭ್ಯಗಳನ್ನು ಒದಗಿಸಿದವರು. ಆದ್ದರಿಂದಲೇ ಭಗವಂತ ಕೂಡ ಪತ್ನಿಗೆ ನಿಷ್ಠನಾದ ಒಬ್ಬ ಪತಿಯ ಪಾತ್ರವನ್ನು ನಿರ್ವಹಿಸಿದ. ಒಂದ್ ನಿಮಿಷ ಇರಿಯಪ್ಪ, ನಿಮಿಷ ಇದು, ಯಾರೋ ಬರ್ಬೇಕಾಯ್ತು 6 ಗಂಟೆ.
ಓಕೆ. ಆದರೆ ಅವರೆಲ್ಲ ಭಗವಂತನ ಎಲ್ಲಿ ಆದರೆಲ್ಲ ಭಗವಂತನು ಕೂಡ ಪತ್ನಿಗೆ ನಿಷ್ಠನಾದ ಪತಿಯ ಪಾತ್ರವನ್ನು ನಿರ್ವಹಿಸಿದ. ಪಾರಿಜಾತ ಎನ್ನುವುದು ದೇವತೆಗಳು ಮಾತ್ರವೇ ಬಳಸುವ ಪುಷ್ಪ. ಯಾವ ಮರ್ತ್ಯ ಜೀವಿಯು ಅಂತಹ ವಿಶೇಷ ವಸ್ತುವನ್ನು ಸ್ವರ್ಗದಿಂದ ಪಡೆದುಕೊಳ್ಳುವ ನಿರೀಕ್ಷೆಯನ್ನು ಇಟ್ಟುಕೊಳ್ಳುವಂತಿಲ್ಲ. ಆದರೆ ಅವರೆಲ್ಲ ಭಗವಂತನ ನಿಷ್ಠಾವಂತ ಪತ್ನಿಯರಾದುದರಿಂದ ಸ್ವರ್ಗದ ಪ್ರಜೆಗಳ ಭಾಗ್ಯವಂತ ಪತ್ನಿಯರಿಗೆ ಮಾತ್ರ ಸಾಧ್ಯವಿದ್ದ ವಿಶೇಷ ಸೌಲಭ್ಯಗಳನ್ನು ಪಡೆದು ಆನಂದಿಸಿದರು. ಭಗವಂತ ತನ್ನ ಸೃಷ್ಟಿಯೊಳಗೆ ಇರುವ ಎಲ್ಲಾ ವಸ್ತುಗಳ ಒಡೆಯ. ಓಕೆ, ಇಲ್ಲೇನಿರೋದು ಮುಖ್ಯವಾದ ಅಂಶವನ್ನ ಏನು ಗಮನಿಸಿದ್ರಿ ನೀವು? ನಾನು ಬೇಕು ಅಂತ ನಿಲ್ಲಿಸ್ಲಿಲ್ಲ. ನಾನು ಎಲ್ಲಿ ಮುಖ್ಯ ಅಂಶ ಇದೆಯೋ ಅಲ್ಲಿ ನಿಲ್ಲಿಸ್ಲಿಲ್ಲ. ಯಾಕಂದ್ರೆ ನೀವೇನು ಗಮನಿಸ್ತೀರಾ ಈ ಭಾಗದಲ್ಲಿ ಅಂತ ನೋಡೋದಕ್ಕೆ. ನಾನು ಓದಿರೋ ಅಷ್ಟು ವಾಕ್ಯಗಳಲ್ಲಿ ಒಂದು ಅತ್ಯಂತ ಮುಖ್ಯವಾದ ವಿಷಯ. ಓಕೆ, ಅದಕ್ಕಿಂತ ಮುಖ್ಯವಾದ ಅಂಶವಿದೆ. ಕೃಷ್ಣನಿಗೆ ರಾಣಿಯವರು ಭಕ್ತಿ ಸೇವೆಯನ್ನು ಮಾಡಬೇಕು. ಓಕೆ, ಜೀವನದಲ್ಲೇ ಅದೇ ತರನೇ ಪ್ರಭುಜಿ, ಇಂದ್ರನ್ ತರನೇ ಎಲ್ಲಾರು. ಇಲ್ಲ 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 ಇಲ್ಲ, ನಾನ್ ಕೇಳ್ತಾ ಇರೋ ಪ್ರಶ್ನೆ, ನಾನು ಓದಿದ ಭಾವಾರ್ಥದಲ್ಲಿ ಒಂದು ಬಹಳ ಮುಖ್ಯವಾದ ಅಂಶವಿದೆ, ಅದನ್ನ ಗುರುತಿಸಿ ಹೇಳಿ. ಭಗವಂತ ತನ್ನ ಪತ್ನಿಗೆ ನಿಷ್ಠೆಯಿಂದ ನಡ್ಕೊಂತಾರೆ, ಯಾಕೆ ಅಂದ್ರೆ ಅವರು ತುಂಬಾ ಭಕ್ತಿ ಸೇವೆ ಮಾಡಿರ್ತಾರಲ್ಲ ರಾಣಿಯರು, ಆ ಕಾರಣದಿಂದ. ಸರಿಯಾಗಿ ಸರಿಯಾಗಿ ಹೇಳಿ, ಸರಿಯಾಗಿ ಭಾವಾರ್ಥದಲ್ಲಿ ಏನಿದೆ ಹುಡುಕ್ಬಿಟ್ಟು ಹೇಳಿ ನಾನು. ಸಾಮಾನ್ಯ ವ್ಯಕ್ತಿಯೊಬ್ಬ ತನ್ನ ಪತ್ನಿಯ ಆದೇಶವನ್ನು ಪಾಲಿಸುವ ರೀತಿಯಲ್ಲಿ ಕೃಷ್ಣ ನಡೆದುಕೊಳ್ಳಬೇಕಾಗಿರಲಿಲ್ಲ, ಆದ್ರೂ ಆತರ ನಡ್ಕಂತಾರೆ. ಯಾಕೆ ಅಂದ್ರೆ ಭಗವಂತನು ತನ್ನ ಅಷ್ಟೆಲ್ಲ ಪತ್ನಿಯರೊಂದಿಗೆ ಆ ರೀತಿಯ ಯಾವ ಸಂಬಂಧವನ್ನು ಹೊಂದಿರಲಿಲ್ಲ. ರಾಣಿಯರದು ಅತ್ಯುತ್ತಮ ಸೇವೆ ಆಗಿತ್ತು, ಅದಕ್ಕೆ ಭಗವಂತನು ಕೂಡ ಆದಾನ ಪ್ರದಾನ ಮಾಡ್ತಾರೆ. ಸರಿಯಾಗಿ ಗಮನಿಸಿ ವಾಕ್ಯಗಳನ್ನ. ಪದಗಳನ್ನ ಮರ್ತು ಬಿಡ್ಬೇಡಿ, ಅಲ್ಲಿ ಪದಗಳು ಬಹಳ ವಿಶೇಷವಾಗಿ ಸರಿಯಾಗಿ ಇವರು ಅನುವಾದ ಮಾಡಿದ್ರೆ ಬಹಳ ಸ್ಪೆಸಿಫಿಕ್ ವರ್ಡ್ಸ್ ಇದೆ ಇಲ್ಲಿ. ರಾಣಿಯರು ಭಕ್ತಿ ಸೇವೆಯನ್ನು ಅದರ ಅತ್ಯುತ್ತಮ ನೆಲೆಯಲ್ಲಿ ಒಪ್ಪಿ ನಡೆಸಿದವರು. ಅಂದ್ರೆ ರಾಣಿಯರು ಮಾಡ್ತಾ ಇದ್ದ ಭಕ್ತಿ ಅತ್ಯುತ್ತಮ ಭಕ್ತಿಯಾಗಿತ್ತು. ಯಾಕೆ? ಯಾಕೆ ಅಂದರೆ ಭಗವಂತನಿಗೆ ಬೇಕಾದ ಎಲ್ಲ ಹಿತ ಸೌಲಭ್ಯಗಳನ್ನು ಒದಗಿಸಿದವರು. ನೋಡಿ ಇವಾಗ ಈ ವಾಕ್ಯವನ್ನ ನಾವು ಸ್ವಲ್ಪ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡಬೇಕು. ರಾಣಿಯರ ಸ್ಥಾನ ಏನು? ಇದನ್ನ ಆಮೇಲೆ ದ್ರೌಪದಿ ಕುರುಕ್ಷೇತ್ರ ಬಂದು ಆ ಒಂದು ಸೂರ್ಯಗ್ರಹಣದ ಸಮಯದಲ್ಲಿ ಬಂದು ಎಲ್ಲಾ ರಾಣಿಯರನ್ನು ಭೇಟಿ ಆಗ್ತಾಳೆ ದ್ರೌಪದಿ. ಅವಾಗ ಎಲ್ಲರನ್ನೂ ಕೇಳ್ತಾರೆ, ನಿಮ್ಮ ನಿಮ್ಮ ವಿವಾಹ ಹೇಗಾಯ್ತು ವರ್ಣಿಸಿ ಅಂತ. ಎಲ್ಲಾ ರಾಣಿಯರು ಒಂದೇ ವಿಷಯವನ್ನ ಹೇಳ್ತಾರೆ. ಏನಂತ ಹೇಳ್ತಾರೆ? ಜ್ಞಾಪಕ ಇದೆಯಾ? 10ನೇ ಸ್ಕಂದ ಓದಾಗಿದೆಯಾ? ಎಷ್ಟು ಜನ ಓದಿದ್ದೀರಾ? ಇಬ್ರೇನಾ? ರವಿತೇಜ ಪ್ರಭು, ರಮ್ಯ ಕೃಷ್ಣ ಪ್ರಭುನ? ನಾವಿನ್ನು ಹೋಗಿಲ್ಲ ಪ್ರಭುಜಿ. ಯಾರು ಓದಿದ್ದೀರಾ 10ನೇ ಸ್ಕಂದ? ಇನ್ಯಾರು ಓದಿಲ್ವಾ? ಇಲ್ಲ, ರಾಧಾಮಣಿ ಮಾತಾಜಿ ಓದಿದ್ದಾರೆ. ಆಮೇಲೆ ಸಂಧ್ಯಾ ಮಾತಾಜಿ. ಓಕೆ, ನಂದು ಇನ್ನೊಂದಿದೆ 10ನೇ ಸ್ಕಂದದಲ್ಲಿ ಪ್ರಭುಜಿ, 4ನೇದು. ಹಾ, ಅಂದ್ರೆ ಓದಾಗಿದೆ, ಬಂದಾಗಿರ್ಬೇಕಾಗ್ಲೆ, ಕುರುಕ್ಷೇತ್ರ ಬಂದಿರ್ಬೇಕಲ್ವಾ. ಏನಂತ ಹೇಳ್ತಾರೆ ರಾಣಿಯರು? ರಾಣಿಯರೆಲ್ಲರೂ ಸೇರಿ ಒಂದೇ ವಿಷಯವನ್ನ ಹೇಳೋದು, ಬೇರೆ ಬೇರೆಯಾಗಿ ಅವ್ರು ಹೇಳ್ಕೊತಾ ಇದ್ದಾರೆ. ನೀನ್ ಯಾವ ತರ ಗಂಡನ್ ಸೇವೆ ಮಾಡ್ತಾ ಇದೀಯಾ ಹೇಳು ಅಂತ ಕೇಳ್ತಾರೆ. ಅದೇ ಎಲ್ಲ 5 ಜನ ಗಂಡಿರಿದ್ದಾರೆ, ಅವ್ರಿಗೆಲ್ಲ ಸಂತೋಷವಾಗಿ
ಇದಾರೆ ಅವ್ರಿಗೆ ಯಾವತ್ತಿರ ಯಾವ ತರ ನನ್ನ ಪ್ರಶ್ನೆ, ಈ ರಾಣಿಯರು ದ್ರೌಪದಿ ಕೇಳ್ತಾಳೆ ನಿಮ್ಮ ಮದುವೆಯ ಬಗ್ಗೆ ತಿಳಿಸಿ, ಹೇಗೆ ನೀವು ಕೃಷ್ಣನ ಮದುವೆ ಆದ್ರಿ ಅಂತ. ಅವಾಗ ಎಲ್ಲಾ ರಾಣಿಯರು ಒಂದೇ ಒಂದು ವಿಷಯ ಹೇಳ್ತಾರೆ, ಏನು ಅಂದ್ರೆ ನಾವು ಕೃಷ್ಣನ ಮನೆಯ ಸೇವಕಿಯರು, ಪತ್ನಿಯರು ಅಂತ ಯಾರು ಹೇಳಲಿಲ್ಲ. ಇಲ್ಲೂ ಅದೇ ಹೇಳ್ತಾ ಇರೋದು. ಇಲ್ಲಿ ಏನ್ ಹೇಳ್ತಾ ಇರೋದು, ಎಲ್ಲಾ ಹಿತ ಸೌಲಭ್ಯಗಳನ್ನು ಒದಗಿಸಿದವರು. ಅಂದ್ರೆ ರಾಣಿಯರು ಅಂತ ಅವ್ರ ಪಡುವ ನಾನ್ ರಾಣಿ ಯಾರೋ ಮಾಡ್ತಾರೆ, ಯಾರೋ ಸೇವೆ ಮಾಡ್ತಾರೆ, ಎಷ್ಟೊಂದ್ ಜನ ಕೆಲ್ಸಗಾರರು ಇದ್ದಾರೆ, ಇಲ್ಲ ಅವರು ಕೃಷ್ಣನನ್ನ ಆನಂದಿಸೋದಕ್ಕೋಸ್ಕರ ಕೃಷ್ಣನ ಮದುವೆ ಆಗ್ಲಿಲ್ಲ, ಕೃಷ್ಣನಿಗೆ ಸೇವೆ ಸಲ್ಲಿಸೋದಕ್ಕೋಸ್ಕರ. ರಾಣಿಯರಾಗಿರ್ಬೋದು ಆದ್ರು ಅವರು, ಆದ್ರೆ ಅವರ ಉದ್ದೇಶ ಇದ್ದಿದ್ದು ಕೃಷ್ಣನಿಗೆ ಸೇವೆ ಮಾಡೋದು. ಎಲ್ಲರೂ ಹೇಳ್ತಾರೆ ಕೃಷ್ಣ ನನ್ನನ್ನ ನಿಮ್ಮ ನಿನ್ನ ಮನೆಯ ಸೇವಕಿಯಾಗಿ ಉಳಿಸ್ಕೋ ಸಾಕು, ಯಾರು ಹೇಳೋದಿಲ್ಲ ನನ್ನನ್ನ ನಿನ್ನ ಪತ್ನಿಯಾಗಿ ಉಳಿಸ್ಕೋ ಅಂತ. ಸೊ ಅದಕ್ಕೆ ಈ ಸೇವಾ ಮನೋಭಾವ ಎಲ್ಲಾ ರಸಗಳಲ್ಲೂ ಪ್ರಧಾನವಾದದ್ದು. ಇದು ಯಾವ ರಸ ಇದು, ಕೃಷ್ಣ ಮತ್ತೆ ದ್ವಾರಕೆಯ ಪತ್ನಿಯರ ಯಾವ ರಸ? ಮಾಧುರ್ಯ ರಸ. ಮಾಧುರ್ಯ, ಮಾಧುರ್ಯ, ಮಾಧುರ್ಯದಲ್ಲಿ ಎರಡ್ ತರ ಇದೆ. ಅಯ್ಯಯ್ಯೋ ಸುನಂದ ಮಾತಾಜಿ, ಏನಿದು ದಾಸ್ಯ ನೀವು ಮಾಧುರ್ಯದಲ್ಲಿ ಮಿಕ್ಸ್ ಮಾಡಿದ್ರೆ ಹೆಂಗೆ? ದಯವಿಟ್ಟು ರಸಗಳ ಬಗ್ಗೆ ನಾನು ಒಂದ್ 100 ಸತಿ ಹೇಳಿದ್ದೀನಿ ಈಗಾಗ್ಲೇ ರಸದ ಬಗ್ಗೆ. ಐಶ್ವರ್ಯ ಪ್ರಭುಗಳೇ, ಅಯ್ಯೋ ಯಾರಾದ್ರೂ ಕೇಳಿ ನನ್ನ ಸ್ಟೂಡೆಂಟ್ಸ್ ಈ ರೀತಿ ಹೇಳ್ತಾ ಇದಾರೆ ಅಂದ್ರೆ ನಾನು ಚುಲ್ಲು ಬರ್ಟ್ ಪಾನಿ ಮೇ ಡೂಬ್ ಮರು ಅಂತಾರಲ್ಲ. ನಾನು ಏನ್ ಹೇಳ್ತಾ ಇದ್ದೀನೋ, ನಾನೇ ಕುಡ್ತಿದ್ದೀನೋ, ನೀವ್ ಕುಡ್ತಿದ್ದೀರೋ ಗೊತ್ತಾಗ್ತಾ ಇಲ್ಲ. ಏನಪ್ಪ ರಸದ ಬಗ್ಗೆ ನಾನು ಎಷ್ಟು ಸತಿ ಮಾತಾಡಿದ್ದೀನಿ, ಎಷ್ಟು ರಸಗಳಿದೆ? ಆಯ್ತು ಇವತ್ತು ಕ್ಲಾಸ್ ಇಲ್ಲೇ ಸ್ಟಾಪ್. ಎಷ್ಟು ರಸಗಳಿವೆ? ಇವಾಗ ದಾಸ್ಯಕ್ಕೂ ಮಾಧುರ್ಯಕ್ಕೂ ಏನ್ ಸಂಬಂಧ ಸುನಂದ ಮಾತಾಜಿ? ಮಾಧುರ್ಯ ದಾಸ್ಯ ಅಂದ್ರೆ ನೀವು ದಾಸ್ಯದಲ್ಲಿ ಸೇವೆ ಮಾಡೋದು, ದಾಸ್ಯ ಭಾವ ಅದರ ಆಧಾರ. ಅರೆ ನನ್ನ ಪ್ರಶ್ನೆ, ಮಾಧುರ್ಯ ರಸದಲ್ಲಿ ಎರಡು ವಿಭಾಗಗಳಿವೆ, ಅದರ ಅವುಗಳ ಹೆಸರೇನು? ಮಾಧುರ್ಯ ರಸದಲ್ಲಿ ಏನಿದೆ, ಯಾವ್ಯಾವ ಯಾವ್ಯಾವ ತರ ಮಾಧುರ್ಯ ರಸಗಳಿವೆ? ವಾತ್ಸಲ್ಯ ಪ್ರಭು, ವಾತ್ಸಲ್ಯ ಮಾಧುರ್ಯದಲ್ಲಿ ಎಲ್ಲಪ್ಪ ಬರುತ್ತೆ? ಅಪ್ಪ ಅಮ್ಮನ ಪ್ರೀತಿಗೂ ಪ್ರಿಯತಮೆಯ ಸೇವೆಗೂ ಪ್ರೀತಿಗೂ ಹೆಂಗೆ ಏನ್ ಸಂಬಂಧ ಎಲ್ಲಿದೆ ಅಲ್ಲಿ? ಪ್ರಭುಜಿ ಸ್ವಕೀಯ ಪರಕೀಯ. ಸ್ವಕೀಯ ಪರಕೀಯ. ಸೊ ರಾಣಿಯರೊಂದಿಗೆ, ದ್ವಾರಕೆಯ ರಾಣಿಯರೊಂದಿಗೆ ಕೃಷ್ಣ ಹೊಂದಿದ್ದ ಸಂಬಂಧ ಯಾವುದು, ರಸ ಯಾವುದು? ಸ್ವಕೀಯ ಮಾಧುರ್ಯ ಸ್ವಕೀಯ ರಸ. ಮಾಧುರ್ಯ ಸ್ವಕೀಯ ರಸದಲ್ಲೂ ಕೂಡ ಅದಕ್ಕೆ ಆಧಾರ ಇರೋದು ದಾಸ್ಯ. ಎಲ್ಲರೂ ಕೂಡ ಸೇವಕರೇ, ಯಾವ ರಸದಲ್ಲಿದ್ರೂ ಕೂಡ ಅವರ ಉದ್ದೇಶವೇ ಕೃಷ್ಣನ ಸೇವೆ. ಯಾರು ಕೃಷ್ಣನನ್ನ ಆನಂದಿಸೋ ಉದ್ದೇಶದಿಂದ ಸ್ಥಾನಕ್ಕೆ ಹೋಗಿಲ್ಲ, ಆ ರಸದಲ್ಲಿ ತೊಡಗಿಲ್ಲ. ಗೋಪಿಯರೂ ಕೂಡ ಅವರು ಮಾಡ್ತಾ ಇರೋ ಎಂತಹ ಲೀಲೆಯ ನಾವು ಶ್ರವಣ ಮಾಡಿದಾಗ ನಮಗೆ ಅನ್ನಿಸ್ತಾ ಇದೆ ಇಲ್ಲಿ ಗೋಪಿಯರೇ ಆನಂದಿಸ್ತಾ ಇದ್ದಾರೆ ಅಂತ. ಆದರೆ ಯಾವ ಭಕ್ತರು ಕೂಡ ಆನಂದವನ್ನ ಅನುಭವಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇಲ್ಲ, ಎಲ್ಲರೂ ಕೃಷ್ಣನಿಗೆ ಆನಂದವನ್ನ ಕೊಡೋ ಪ್ರಯತ್ನದಲ್ಲಿದ್ದಾರೆ. ಅದಕ್ಕೆ ನಾವು ಇಲ್ಲಿದ್ದೀವಿ, ಅವರು ಅಲ್ಲಿದ್ದಾರೆ. ಹೌದಾ, ನಾವ್ ಯಾಕೆ ಇಲ್ಲಿದ್ದೀವಿ ಅಂತ ಗೊತ್ತಾಯ್ತಲ್ವಾ? ನಾವ್ ಯಾಕೆ ಇಲ್ಲಿದ್ದೀವಿ ಅಂದ್ರೆ ನಾವು ಇನ್ನೂ ಆನಂದವನ್ನು ಪಡೆಯೋ ಉದ್ದೇಶದಲ್ಲೇ ಇದ್ದೀವಿ, ಆ ಮನೋಭಾವದಲ್ಲೇ ಇದ್ದೀವಿ. ಅಂದ್ರೆ ಕೃಷ್ಣನಿಗೆ ಆಧ್ಯಾತ್ಮಿಕ ಜಗತ್ತಿನಲ್ಲಿ ಸೇವೆ ಮಾಡೋರು ಎಲ್ಲರೂ ಕೂಡ ಕೃಷ್ಣನಿಗೆ ಆನಂದವನ್ನ ಕೊಡೋ ಉದ್ದೇಶ ಅದೇ ಅವರ ಗುರಿ, ಅದೇ ಅವರ ಸೇವೆ. ಕೃಷ್ಣ ಯಾಕೆ ಹೀಗೆ ಈ ರೀತಿ ಮಾಡ್ತಾನೆ, ಸತ್ಯಭಾಮೆಗೋಸ್ಕರ ಅಂತಲ್ಲ, ಅವರೆಲ್ಲರೂ ಎಷ್ಟು ಪ್ರೀತಿಯಿಂದ ಅವನಿಗೆ ಎಲ್ಲಾ ಸೌಕರ್ಯಗಳನ್ನು ಕೊಡ್ತಾ ಇದ್ದಾರೆ, ಅವ್ರಿಗೋಸ್ಕರ ನಾನೊಂದು ಈ ಒಂದು ಪಾರಿಜಾತ ವೃಕ್ಷವನ್ನ ತರಕ್ಕಾಗಲ್ವಾ? ಕೃಷ್ಣ ತನ್ನ ಭಕ್ತರಿಗೆ ಏನು ಬೇಕಾದ್ರೂ ಮಾಡಕ್ಕೆ ಸಿದ್ಧ. ಇನ್ನು ಇಂತಹ ಅತ್ಯುತ್ಕೃಷ್ಟ ಭಕ್ತರಿಗೋಸ್ಕರ ಅವನು ಒಂದು ಅಂತ ಅಲ್ಪ ಕೆಲಸವನ್ನ, ಅದು ಕೃಷ್ಣನ ಸೇವೆ, ಭಕ್ತರಿಗೆ ಪ್ರೀತಿಯ ಸೇವೆ.
ಪ್ರೀತಿಯಿಂದ ಅರ್ಪಿಸ್ತಾನ ಅವನು. ತಗೊಳ್ಳಿ ನೋಡಿ, ಈ ಅಂಶಗಳನ್ನ ನಾವು ಗುರುತಿಸ್ಬೇಕು. ಇದು ರಸ, ಯಾವಾಗ ರಸ ಅಂದ್ರೆ ಯಾವುದೇ ಭಾವಾರ್ಥದಲ್ಲಿ ಕೃಷ್ಣ ಮತ್ತೆ ಬೇರೆ ಭಕ್ತರ ವಿಷಯಗಳು ಚರ್ಚೆ ಆಗ್ತಾ ಇದೆಯೋ ಅದು ರಸದ ವಿಷಯ. ಅಲ್ಲಿ ನಮ್ಮ ತಕ್ಷಣ ನಮ್ಮ ಆಂಟಿನ ಎಲ್ಲ ನಿಂತ್ಕೊಂಡ್ಬಿಡ್ಬೇಕು. ಓ, ಏನಿದೆ ರಸ ಇಲ್ಲಿ, ಏನ್ ಹೇಳ್ತಾ ಇದಾರೆ ಆಚಾರ್ಯರು ಇಲ್ಲಿ, ಯಾವ ತರ ಸಂಬಂಧ ಇದೆ, ಯಾವ ರೀತಿ ಕೃಷ್ಣ ಪ್ರತಿಸ್ಪಂದ, ಯಾವ ರೀತಿ ಭಕ್ತ ನಡ್ಕೋತಾ ಇದ್ದಾನೆ, ಯಾವ ರೀತಿ ಕೃಷ್ಣ ಪ್ರತಿಸ್ಪಂದಿಸ್ತಾ ಇದ್ದಾನೆ, ಆ ರೀತಿ ನಾವು ಕೂಲಂಕುಷವಾಗಿ ಓದಿದಾಗ ಮಾತ್ರ ನಮಗೆ ನಾನು ಕೃಷ್ಣನಿಗೆ ಯಾವ ರಸದಲ್ಲಿ ಸೇವೆ ಮಾಡಬೇಕು ಅನ್ನೋದು ಮನಸ್ಸಿಗೆ ಬರುತ್ತೆ. ಗೊತ್ತಾಗ್ತಾ ಇದೆಯಲ್ಲ ನಾ ಹೇಳ್ತಿರೋದು? ಇದು ಬಹಳ ಬಹಳ ಮುಖ್ಯವಾದದ್ದು. ಅದಕ್ಕೋಸ್ಕರನೇ ನಾನು ಈ ನಿತ್ಯಂ ಭಾಗವತ ಸೇವೆ ಮಾಡ್ತಾ ಇರೋದು. ಯಾವ ರೀತಿ ಓದ್ಬೇಕು, ಯಾವ ವಿಷಯಗಳ ಮೇಲೆ ನಾವು ಧ್ಯಾನಿಸ್ಬೇಕು, ಗಮನ ಕೊಡಬೇಕು, ಇದನ್ನ ನಾವು ತಿಳ್ಕೋಬೇಕು. ಗೊತ್ತಾಯ್ತಲ್ವಾ? ಎಲ್ಲರೂ ಕೂಡ ಕೃಷ್ಣನಿಗೆ ಸೇವೆ ಮಾಡೋ ಉದ್ದೇಶದಿಂದಾನೇ, ಪತ್ನಿಯರಾಗಲಿ ಗೋಪ್ಯರಾಗಲಿ, ಇನ್ನು ಗೋಪ್ಯರ ಬಗ್ಗೆ ನಾವು ಮಾತಾಡಿಲ್ಲ, 10ನೇ ಸ್ಕಂದದ ತನಕ ಮುಂಚೆ ಮಾತಾಡಲ್ಲ ನಾನು. ಅಷ್ಟರೊಳಗೆ ಎಲ್ಲರೂ 10ನೇ ಸ್ಕಂದದ ಓದಿರ್ಬೇಕು, ಅವಾಗ ಮಾತ್ರ ನಾನು 10ನೇ ಸ್ಕಂದ ಮುಂದುವರ್ಸೋದು. ಯಾಕಂದ್ರೆ ಅದರಲ್ಲಿರೋ ಅಷ್ಟು ಆಳವಾದ ರಸವನ್ನ ನಾವು ಆಸ್ವಾದಿಸದೆ ಹೋದ್ರೆ ನಾವು ನಿಜವಾಗಿಯೂ ಭಾಗವತವನ್ನ ಶ್ರವಣಾನೇ ಮಾಡಿಲ್ಲ ಅಂತ ಅರ್ಥ. ಮೊದಲನೇ ಸತಿ ಅಷ್ಟೊಂದು ನಮಗೆ ರಸಾಸ್ವಾದನೆ ಆಗೋದಿಲ್ಲ. ಆದರೆ ನಾನು ಈ ನಿತ್ಯಂ ಭಾಗವತ ಸೇವೆಯಲ್ಲಿ 10ನೇ ಸ್ಕಂದಕ್ಕೆ ಬರೋ ತರೊಳಗೆ ನೀವೆಲ್ಲ ಒಂದು 5-6 ಸತಿ ಆದರೂ ಓದ್ ಮುಗಿಸ್ಬಿಟ್ಟಿರ್ಬೇಕು ಭಾಗವತವನ್ನು, ಅಲ್ವಾ? ಹಾ, ಏನಂತೀರಾ ರವಿತೇಜ ಪ್ರಭು, ರಮ್ಯಕೃಷ್ಣ ಪ್ರಭು? ಹಾ, ಓಕೆ. ಸೋ ಅದು ಸೆಕೆಂಡ್ ಟೈಮ್ ಎಲ್ಲ ಅನುವಾದ ಓದ್ಕೊಂಡು ಹೋಗೋದು. ಹಾ, ಅನುವಾದ ಅಲ್ಲ, ಅನುವಾದ ಭಾವಾರ್ಥ ಎಲ್ಲ ಇಲ್ಲ, ಫಸ್ಟ್ ಟೈಮ್ ಎಲ್ಲ ಮುಗಿಸೋದು ಹೇಳಿದ್ರೆ ಸೆಕೆಂಡ್ ಟೈಮ್ ಅನುವಾದ ಜೊತೆ ಜೊತೆಗೆ. ಆದ್ರೆ ಭಾವಾರ್ಥವನ್ನ ಓದ್ಬೇಡಿ, ಯಾಕಂದ್ರೆ ಆ ಭಾವಾರ್ಥ ಮನಸ್ಸಿನಲ್ಲಿ ಇರ್ಬೇಕು, ಆ ತತ್ವ ಮನಸ್ಸಿನಲ್ಲಿ ಇರ್ಬೇಕು. ಅವಾಗ ಶ್ಲೋಕಗಳನ್ನ ಓದ್ದಾಗ ನಾವು ಅಪಾರ್ಥ ಮಾಡ್ಕೊಳಲ್ಲ, ಇಲ್ಲಾಂದ್ರೆ ಅಪಾರ್ಥ ಮಾಡ್ಕೊಂಡ್ಬಿಡ್ತೀವಿ. ನಾನು ಏನಕ್ಕೆ ಫಸ್ಟ್ ಹೇಳ್ದೆ ಅಂದ್ರೆ ಸ್ವಲ್ಪ ಸುಮ್ಮನೆ ಸ್ವಲ್ಪ ಕಥೆ ಮುಂದುವರಿತಾ ಇದೆ ಅಂತ ಗೊತ್ತಾಗತ್ತೆ ಅಂತ. ಆದ್ರೆ ಈ ರೀತಿ ನಾವು ತತ್ವವನ್ನ ಅಷ್ಟು ಸ್ಪಷ್ಟವಾಗಿ ಅರ್ಥ ಮಾಡ್ಕೊಂಡಿಲ್ಲ ಅಂದ್ರೆ ನನಗೆ ಭಯ ಆಗತ್ತೆ ಆ ಮಾರ್ಗವನ್ನ ಅನುಸರಿಸೋದು. ಯಾಕಂದ್ರೆ ತತ್ವ ಸ್ಪಷ್ಟವಾಗಿರ್ಬೇಕು ಮನಸ್ಸಿನಲ್ಲಿ, ಅವಾಗ ಅದು ಓದ್ದಾಗ ನಮಗೆ ರಸಾಸ್ವಾದನೆ ನಾವು ಮಾಡ್ಬೋದು. ಅರೆ, ತತ್ವವನ್ನೇ ನಾವಿನ್ನೂ ಸರಿಯಾಗಿ ತಿಳ್ಕೊಂಡಿಲ್ಲ ಅಂದ್ರೆ ಕಷ್ಟ ಆಗತ್ತೆ ಅವಾಗ. ಸೊ ಅವಾಗ ಏನ್ ಮಾಡ್ಬೇಕು, ನೀವು ಜೊತೆಗೆ ಎರಡು ಓದ್ಬೇಕು. ಒಂದು ಅನುವಾದ ಭಾವಾರ್ಥಗಳನ್ನ ಓದ್ತಾ ಇರ್ಬೇಕು, ಜೊತೆಗೆ ಬರೀ ಅನುವಾದವನ್ನು ಓದ್ಬೇಕು. ಸೆಪರೇಟ್ ಮಾಡ್ಬಿಡ್ಬಾರ್ದು, ಅಂದ್ರೆ ಬರೀ ಅನುವಾದ ಓದಿ ಭಾವಾರ್ಥ ಓದೋದು ನಿಲ್ಲಿಸ್ಬಿಡ್ಬಾರ್ದು, ಎರಡೂ ಮಾಡ್ಬೇಕು. ಡೇಂಜರ್ ಇದೆ ಅದರಲ್ಲಿ, ತತ್ವ ಸರಿಯಾಗಿ ತಿಳ್ಕೊಂಡಿಲ್ಲ ಅಂದ್ರೆ ತಪ್ಪು ಅರ್ಥ ಮಾಡ್ಕೊಂಡ್ಬಿಡ್ತೀವಿ. ಜೋಪಾನವಾಗಿರ್ಬೇಕು. ಓಕೆ ಪ್ರಭುಜಿ. ಹರೇ ಕೃಷ್ಣ. ಇವಾಗ ಎಲ್ಲರನ್ನು ಕೃಷ್ಣನ್ನ ಯಾವ ಆ ರೀತಿ ಒಂದು ಇದ್ರಲ್ಲಿ ಸೇವೆ ಮಾಡ್ತಾರಲ್ಲ ಪ್ರಭುಜಿ, ದಾಸ್ಯ ಸಖ್ಯ ಮತ್ತೆ ಮಾಧುರ್ಯ ವಾತ್ಸಲ್ಯದಿಂದ, ಇವಾಗ ನಾವು ಈ ಭೌತಿಕ ಜೀವನದಲ್ಲಿ ಎಲ್ಲರಿಗೂ ಇದೇ ತರ ಭಾವನೆ ಸೇವೆ ಮಾಡ್ಕೊಂಡು ತುಂಬಾ ಕಷ್ಟ ಪಡ್ತಿದೀವಲ್ಲ ಪ್ರಭುಜಿ, ಇದಂಗೆ ಒಂಥರ ಏನೋ ಕನ್ಫ್ಯೂಸ್ ಆಗ್ಬಿಡ್ತಿದ್ಯಲ್ಲ ಅಂತ ನನ್ಗನ್ಸುತ್ತೆ. ಭೌತಿಕ ಜೀವನದಲ್ಲಿ ನಮ್ಗೆ ಮಗಳೇ ಮಕ್ಕಳೇ ಇಲ್ಲ ಅವ್ರು ನಿಜವಾಗಿ ಹೇಳ್ಬೇಕು ಅಂದ್ರೆ, ಆದ್ರೆ ನಾವು ನಮ್ಮ ಮಗು ಅಂತ ಅವ್ರಿಗೆ ಸೇವೆ ಮಾಡ್ತೀವಿ, ಅವ್ರು ನಮಗೆ ಕಷ್ಟ ಕೊಡ್ತಾರೆ, ಯಜಮಾನರು ಇವರೆಲ್ಲ ಕೃಷ್ಣಂಗೆ ನೇರ ಸಂಬಂಧ ಇರೋರು, ನಾವು ನೋಡಿದ್ರೆ ಇವ್ರನ್ನೆಲ್ಲ ಈ ರೀತಿ ಎಷ್ಟು ತೊಂದ್ರೆ ಅಂತ. ಎಲ್ಲ ವಿಕೃತ ಭೌತಿಕ ಜಗತ್ತಿನಲ್ಲಿರೋ ಸಂಬಂಧಗಳೆಲ್ಲ ಆಧ್ಯಾತ್ಮಿಕ ಜಗತ್ತಿನಲ್ಲಿರೋ ಸಂಬಂಧಗಳ ರಸಗಳ ವಿಕೃತ ಪ್ರತಿಬಿಂಬ, ವಿಕೃತವಾಗಿದೆ ಎಲ್ಲ ಇಲ್ಲಿ. ಸರಿಯಾದ ಸಂಬಂಧ, ಸರಿಯಾದ ರಸ ಅದು ಆಧ್ಯಾತ್ಮಿಕ ಜಗತ್ತಿನಲ್ಲಿದೆ. ಇಲ್ಲಿ ಎಲ್ಲಾ ನೋವನ್ನ ಕೊಡುವಂಥದ್ದು ವಿಕೃತ ಅಂದ್ರೆ ಏನ್ ಹೇಳುವೆ, ವಿಕೃತ ಸರಿಯಾದ ರೂಪವಲ್ಲ, ಉಲ್ಟ ರೂಪವಾಗೋಗಿದೆ, ವಿರೋಧವಾಗೋಗಿದೆ. ಆಧ್ಯಾತ್ಮಿಕ ಜಗತ್ತಿನಲ್ಲಿ ಏನಿದೆಯೋ ಅದಕ್ಕೆ ವಿರುದ್ಧವಾದ ಅನುಭವವನ್ನ ನಾವಿಲ್ಲಿ ಪಡಿತಾ ಇದ್ದೀವಿ.
ಯಾಕಂದ್ರೆ ಇದು ಪ್ರತಿಬಿಂಬ, ರಿಫ್ಲೆಕ್ಷನ್. ಇದು ಭೌತಿಕ ಜಗತ್ತು ಆಧ್ಯಾತ್ಮಿಕ ಜಗತ್ತಿನ ರಿಫ್ಲೆಕ್ಷನ್. ಆಧ್ಯಾತ್ಮಿಕ ಜಗತ್ತಿನಲ್ಲಿ ಉನ್ನತವಾದದ್ದು ಭೌತಿಕ ಜಗತ್ತಿನಲ್ಲಿ ಎಲ್ಲಕ್ಕಿಂತ ಕೆಳಮಟ್ಟದ್ದು. ಆಧ್ಯಾತ್ಮಿಕ ಜಗತ್ತಿನಲ್ಲಿ ಮಾಧುರ್ಯ ಪರಕೀಯ ಎಲ್ಲಕ್ಕಿಂತ ಉನ್ನತವಾದದ್ದು. ಭೌತಿಕ ಜಗತ್ತಿನಲ್ಲಿ ಅದೇ ಪರಕೀಯ ರಸವನ್ನ ನಾವು ಯಾರ್ದಾದ್ರು ಜೀವನದಲ್ಲಿ ನೋಡಿದ್ರೆ, ಅಂದ್ರೆ ಮದುವೆ ಆಚೆ ಇರೋ ಸಂಬಂಧಗಳು, ಅದು ಎಲ್ಲಕ್ಕೂ ಎಲ್ಲಕ್ಕಿಂತ ಕ್ಷುಲ್ಲಕವಾದ ಅಧಮವಾದ ಒಂದು ರಸ. ಯಾಕಂದ್ರೆ ಅದು ಪ್ರತಿಬಿಂಬ, ರಿಫ್ಲೆಕ್ಷನ್ ಆಗಿರೋದ್ರಿಂದ ಅಲ್ಲಿರೋ ಮೇಲಿರೋದೆಲ್ಲ ಇಲ್ಲಿ ಕೆಳಗಾಗ ಕಾಣತ್ತೆ, ಅಲ್ಲಿರೋ ಸಂತೋಷ ಇಲ್ಲಿ ದುಃಖವಾಗಿ ಕಾಣತ್ತೆ. ಸೊ ಎಲ್ಲವೂ ಇದು ವಿಕೃತ ಪ್ರತಿಬಿಂಬ ಅಂತ ಅದಕ್ಕೆ ಹೇಳೋದು. ಈ ಇಲ್ಲಿ ಏನಿದೆಯೋ ಅದನ್ನ ನೋಡಿ ನಾವು ತಿಳ್ಕೋಬೇಕು. ಇದಕ್ಕೆ ಆಪೋಸಿಟ್ ಆಧ್ಯಾತ್ಮಿಕ ಜಗತ್ತಿನಲ್ಲಿದೆ. ಇಲ್ಲಿ ಸಂಬಂಧಗಳಿದೆ, ಸಂಬಂಧದಿಂದ ದುಃಖ ಇದೆ. ಅಲ್ಲಿ ಸಂಬಂಧಗಳಿದೆ, ಸಂಬಂಧಗಳಿಂದ ಸುಖ ಇದೆ. ಇವಾಗ ನಾವಿಲ್ಲಿರೋರು ಎಲ್ಲರೂ ಕೂಡ ಪ್ರತಿಯೊಂದು ಜೀವಿಗಳನ್ನು ಕೃಷ್ಣನ ಹತ್ರ ನೇರವಾಗಿರೋ ಯಾವುದೇ ಒಂದು ಸಂಬಂಧದಲ್ಲಿ ಸೇವೆ ಮಾಡ್ತಾ ಇರ್ತೀವ ಪ್ರಭುಜಿ. ಇಲ್ಲ ಇಲ್ಲ, ಇಲ್ಲಿ ಅಂದ್ರೆ ಆಧ್ಯಾತ್ಮಿಕ ಜಗತ್ತಿನಲ್ಲಿ. ಹಾ, ಆಧ್ಯಾತ್ಮಿಕ ಜಗತ್ತಿನಲ್ಲಿ, ಆಧ್ಯಾತ್ಮಿಕ ಜಗತ್ತಿನಲ್ಲಿ ಇದ್ದಾಗ ಹೌದು. ಪ್ರತಿಯೊಬ್ಬರೂ ಡೈರೆಕ್ಟ್ ಕೃಷ್ಣನ ಜೊತೆನೆ ನೇರ ಸಂಬಂಧ. ಕೃಷ್ಣ ಅಂತಾನೆ ಅಲ್ಲ, ಕೃಷ್ಣ ಅಂತಾನೆ ಅಲ್ಲ, ಕೃಷ್ಣ ಅಂದ್ರೆ ಕೃಷ್ಣ, ರಾಮ, ನರಸಿಂಹ, ವಾಮನ, ವಿಷ್ಣು, ಎಲ್ಲ ವೈಕುಂಠ ಲೋಕದಲ್ಲಿ ಎಲ್ಲೋ ನಾವು ಸೇವೆ ಮಾಡ್ತಾ ಇದ್ವಿ ಇಲ್ಲಿ ಬೀಳಕ್ ಮುಂಚೆ. ಹೌದು ಪ್ರಭುಜಿ, ಕೃಷ್ಣ ಅಂದ್ರೇನೆ ಸಂತೋಷ. ಇಲ್ಲಿ ಯಾರನ್ನ ಅವ್ರ ಏನೇ ಮಾಡಿದ್ರು ನಮ್ಗೆ ಯಾರಿಂದ ತೃಪ್ತಿ ಬರಲ್ಲ. ಆಯ್ತು, ಅದು ನಿಮ್ಮ ಭಾವ. ಓಕೆ, ಮುಂದುವರ್ಸೋಣ. ಎಷ್ಟಿದೆ ಇದರಲ್ಲಿ? ಅಧ್ಯಾಯ ಮುಗ್ಸೋಣ ಅಂತ ಅನ್ಕೊಂಡೆ ನಾನು, ಆದ್ರೆ ಸ್ಟಕ್ ಆಗ್ಬಿಡಿದ್ದೆ. ಓಕೆ, 38 ಇನ್ನೂ ತುಂಬಾ ಇದೆ ಇದರಲ್ಲಿ. ಓದ್ಲ ಪ್ರಭು? ಹಾ ಓದಿ. ಹರೇ ಕೃಷ್ಣ. ಯದ್ಭಾವು ದಂಡಾಭ್ಯುದಯಾನು ಜೀವಿತೋ ಜೀವಿನೋ ಯದು ಪ್ರವೀರ ಐತುತ್ಯೋ ಭಯ ಮುಹು ಅಧಿಕ್ರಮಂತಾಂಘ್ರಿ ಭಿರಾವೃತಾಂ ಬಲಾತ್ ಸಭಾಂ ಸುಧರ್ಮಾಂ ಸುರಸತ್ತಾ ಮೋಚಿತಾಂ. ಅನುವಾದ: ಯದುವಂಶದ ಮಹಾವೀರರು ಯಾವುದೇ ವಿಷಯದಲ್ಲೂ ಸದಾ ನಿರ್ಭೀತರು, ಏಕೆಂದರೆ ಅವರು ಶ್ರೀಕೃಷ್ಣನ ಬಾಹುಬಲಿದಿಂದ ರಕ್ಷಿತರಾಗಿದ್ದಾರೆ. ಆದ್ದರಿಂದಲೇ ದೇವತೆಗಳ ಸಲುವಾಗಿ ಇದ್ದ ಅವರಿಂದ ಕಿತ್ತುಕೊಳ್ಳಲಾದ ಸುಧರ್ಮ ಎಂಬ ಸಭಾ ಭವನದಲ್ಲಿ ಅವರು ಓಡಾಡುತ್ತಾರೆ. ಭಾವಾರ್ಥ: ಭಗವಂತನು ಎಲ್ಲರ ಜೀವಿಗಳ ಬಗ್ಗೆ ಸಮದೃಷ್ಟಿಯುಳ್ಳವನು, ಆದರೆ ಶುದ್ಧ ಭಕ್ತರ ಬಗ್ಗೆ ತುಂಬಾ ಪ್ರೀತಿಯುಳ್ಳವನಾದುದರಿಂದ ಅವರ ಬಗ್ಗೆ ಅವನು ಪಕ್ಷಪಾತಿಯಾಗಿರುತ್ತಾನೆ. ಇದೊಂದು ವಿಷಯ, ಎಲ್ಲರಿಗೂ ಸಮ, ಆದರೆ ಶುದ್ಧ ಭಕ್ತರೆಡೆಗೆ ಪಕ್ಷಪಾತಿ. ಓಕೆ, ಇದು ಇನ್ನೊಂದು ವಿಷಯ ಇದೆ ಇಲ್ಲಿ. ಶ್ರೀಕೃಷ್ಣನು ಭೂಮಿಯಲ್ಲಿದ್ದಾಗ ಯದುವಂಶದವರು ಆ ಸ್ವರ್ಗೀಯ ಭವನವನ್ನು ಬಲಾಕಾರದಿಂದ ಭೂಮಿಗೆ ತಂದು ದ್ವಾರಕೆಯಲ್ಲಿ ಅದನ್ನು ಸ್ಥಾಪಿಸಿದರು. ತಮಗೆ ಶ್ರೀಕೃಷ್ಣನ ರಕ್ಷಣೆ ಖಚಿತವಾದದ್ದರಿಂದ ಅವರು ಅಂತಹ ಬಲ ಪ್ರಯೋಗ ಮಾಡುವುದು ಸಾಧ್ಯವಾಯಿತು. ಇವಾಗ ಇದನ್ನ ಓದಿದ್ರೆ ನಾವು ಈ ಗೂಂಡಾಗ್ಲಿರ್ತಾರಲ್ಲ, ಅವ್ರ ಸಪೋರ್ಟ್ ಇದೆ ಹಾಗಾಗಿ ನಮ್ಗೆ ಇಷ್ಟ ಬಂದಂಗೆ ಮಾಡ್ತೀವಿ ಅಂತ ನಾವು ಯೋಚನೆ ಮಾಡ್ಬಾರ್ದು. ಯಾಕಂದ್ರೆ ನೆಕ್ಸ್ಟ್ ವಾಕ್ಯ, ಏಕೆಂದರೆ ಶ್ರೀಕೃಷ್ಣನಿಗೆ ಅವನ ಶುದ್ಧ ಭಕ್ತರು ವಿಶ್ವದ ಅತ್ಯುತ್ತಮ ವಸ್ತುಗಳನ್ನು ಒದಗಿಸುತ್ತಾರೆ. ಯಾಕೆ ಅವರು ಆ ಸುಧರ್ಮ ಅನ್ನ ತಗೊಂಬಂದ್ರು? ಯಾಕಂದ್ರೆ ಅದನ್ನ ಅವರು ಕೃಷ್ಣನಿಗೆ ಅರ್ಪಿಸಲು ಬಯಸಿದರು, ಹಾಗಾಗಿ ಕೃಷ್ಣ ಅವರಿಗೆ ರಕ್ಷಣೆಯನ್ನ ಕೊಟ್ಟ. ಯಾಕೆ ನನ್ನ ಸೇವೆಗೋಸ್ಕರ ಮಾಡ್ತಾ ಇದ್ದಾರೆ, ಜಗತ್ತಿನಲ್ಲಿರೋದು ಎಲ್ಲವೂ ನಂದೇ, ಇನ್ನು ಅವರು ಒಂದು ವಸ್ತುವನ್ನ ನನಗೆ ಕೊಡಕ್ಕೆ ಇಚ್ಛಿಸಿದರೆ ಅದನ್ನ ಯಾಕೆ ನಡೆಸಬಾರ್ದು ನಾನು? ಮುಂದಿನ ಪ್ಯಾರಾಗ್ರಾಫ್: ಮರೆವಿನಲ್ಲಿ ಮುಳುಗಿರುವ ಮತ್ತು ಬದ್ಧನಾಗಿರುವ ಆತ್ಮನು ಭಯದಿಂದ ಕೂಡಿರುತ್ತಾನೆ. ಯಾರಿಗಾದ್ರೂ ಭಯ ಇದ್ರೆ ಇದಕ್ಕೆ ಕಾರಣ ಮರೆವು. ಕೃಷ್ಣನ ಜೊತೆ ನಮಗೆ ಇರೋ ಸಂಬಂಧವನ್ನು ಮರ್ತಿದ್ದೀವಿ ನಾವು. ಪುಟ್ಟ ಮಗು ತನ್ನ ತಂದೆಯ ಕರುಣೆಯನ್ನು ಪೂರ್ಣವಾಗಿ ಅವಲಂಬಿಸಿರುತ್ತದೆ, ಆದ್ದರಿಂದ ಅದು ಯಾರಿಗೂ ಭಯಪಡುವುದಿಲ್ಲ. ಮುಕ್ತಾತ್ಮನು ಹಾಗೆ ಅವನಿಗೆ ಭಯವೆನ್ನುವುದು ಎಂದಿಗೂ ಇಲ್ಲ. ಭಯವೆನ್ನುವುದು ಜೀವಿಯು ಅನುಭವಿಸುವ ಒಂದು ಬಗೆಯ ಭ್ರಮೆ. ಭಗವಂತನ ಜೊತೆ ತನಗಿರುವ ನಿತ್ಯ ಸಂಬಂಧವನ್ನು ಮರೆತು
ನಿದ್ರಾವಶವಾಗಿರುವಾಗ ಜೀವಿಗೆ ಆ ಬಗೆಯ ಭ್ರಮೆ ಉಂಟಾಗುತ್ತದೆ. ಭಗವದ್ಗೀತೆಯಲ್ಲಿ ಹೇಳಿರುವಂತೆ ಜೀವಿಗೆ ತನ್ನ ಸಹಜ ಸ್ವರೂಪದಲ್ಲಿ ಸಾವೆನ್ನುವುದು ಇಲ್ಲ. ಅಂದ ಮೇಲೆ ಭಯಕ್ಕೆ ಕಾರಣವೇನು? ವ್ಯಕ್ತಿಯೊಬ್ಬನು ತನ್ನ ಕನಸಿನಲ್ಲಿ ಹುಲಿಯನ್ನು ಕಂಡು ಭಯಗೊಳ್ಳಬಹುದು, ಆದರೆ ಅವನ ಪಕ್ಕದಲ್ಲಿ ಎಚ್ಚರವಾಗಿರುವ ವ್ಯಕ್ತಿಗೆ ಯಾವ ಹುಲಿಯೂ ಕಾಣುವುದಿಲ್ಲ. ಕನಸು ಕಾಣುತ್ತಿರುವ ವ್ಯಕ್ತಿ ಮತ್ತು ಎಚ್ಚರವಾಗಿರುವ ವ್ಯಕ್ತಿ ಇಬ್ಬರ ಪಾಲಿಗೂ ಹುಲಿಯು ಬರೀ ಕಲ್ಪನೆ. ಓಕೆ, 39. ಕಚ್ಚಿತ್ತೇನಾಮಯಂ ತಾತ ಭ್ರಷ್ಟತೇಜಾಭಿಭಾಸಿ ಮೇ ಅಲಬ್ಧ ಮಾನೋವಜ್ಞಾತ ಕಿಂಬಾ ತಾತ ಚಿರೋಷಿತ. ತಮ್ಮ ಅರ್ಜುನನೇ, ನಿನ್ನ ಆರೋಗ್ಯ ಸರಿಯಾಗಿದೆಯಷ್ಟೇ. ನಿನ್ನ ದೇಹಕಾಂತಿ ಕುಂದಿರುವಂತೆ ಕಾಣುತ್ತದೆ. ನೀನು ಬಹುಕಾಲ ದ್ವಾರಕೆಯಲ್ಲಿದ್ದೆ. ಅಲ್ಲಿ ಇತರರು ನಿನ್ನನ್ನು ಅಗೌರವದಿಂದಲೋ ಅಲಕ್ಷ್ಯದಿಂದಲೋ ಕಂಡುದರಿಂದಾಗಿ ಹೀಗಾಗಿದೆಯೇ? ಹೇಗೆ ಹೀಗಾಗಿದೆಯೇ ಏನು ಅಂತ ಕೇಳ್ತಾನೆ. ಓಕೆ, ಕಚ್ಚಿನ್ನಾಭಿಹತೋ ಭಾವೈಹಿ ಶಬ್ದಾಧಿಭಿರ ಮಂಗಲೈಹಿ ನ ದತ್ತ ಮುಕ್ತ ಮರ್ತಿಶ್ಚ ಮರ್ತಿಭ್ಯ ಅಶಯ ಆಶಯ ಯತ್ ಪ್ರತಿಶ್ರುತಂ. ಯಾರಾದರೂ ನಿನಗೆ ಪ್ರಿಯವಲ್ಲದ ರೀತಿಯಲ್ಲಿ ಮಾತನಾಡಿದರೆ ಅಥವಾ ಬೆದರಿಕೆ ಹಾಕಿದರೆ, ಯಾಚಿಸಿದ ಯಾರಿಗಾದರೂ ದಾನವನ್ನು ಕೊಡುವುದು ನಿನಗೆ ಸಾಧ್ಯವಾಗದೆ ಹೋಯಿತೆ, ಅಥವಾ ಕೊಟ್ಟ ವಚನವನ್ನು ಪಾಲಿಸಲು ಅಸಾಧ್ಯವಾಯಿತೆ, ಇವೆಲ್ಲ ಕ್ಷತ್ರಿಯನಿಗೆ ಕ್ಷತ್ರಿಯ ಅಧರ್ಮವನ್ನ ಮಾಡ್ತಾ ಇದ್ದಾನೆ. ಈ ಎಲ್ಲ ಇಲ್ಲಿ ಯುಧಿಷ್ಠಿರ ಮಹಾರಾಜ ಏನು ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾನೋ, ಅಂದ್ರೆ ಅದನ್ನ ಮಾಡಕ್ ಆಗದೆ ಇದ್ರೆ ಕ್ಷತ್ರಿಯ ತನ್ನ ಧರ್ಮವನ್ನ ಪಾಲನೆ ಮಾಡ್ತಾ ಇಲ್ಲ ಅಂತ ಅರ್ಥ. ಅದಕ್ಕೆ ಕೇಳ್ತಾ ಇದ್ದಾನೆ, ಈ ರೀತಿ ಏನಾದ್ರೂ ನಡೆದಿದೆಯೇನೋ. ಕಚ್ಚಿತ್ವಂ ಬ್ರಾಹ್ಮಣಂ ಬಾಲಂ ಗಾಂ ವೃದ್ಧಂ ರೋಗಿಣಂ ಶ್ರಿಯಂ ಶರಣೋಪಸ್ಥಿತಂ ಸತ್ವಂ ನಾತ್ಯಾಕ್ಷಿ ಶರಣಪ್ರದ. ನೀನು ಯಾವಾಗಲೂ ಯೋಗ್ಯರನ್ನು ಎಂದರೆ ಬ್ರಾಹ್ಮಣರು, ಮಕ್ಕಳು, ಗೋವುಗಳನ್ನು, ಸ್ತ್ರೀಯರು ಮತ್ತು ರೋಗಿಗಳನ್ನು ರಕ್ಷಿಸುವವನು. ಅವರು ನಿನ್ನ ಆಶ್ರಯ ಬಯಸಿ ಬಂದಾಗ ಅವರಿಗೆ ರಕ್ಷಣೆ ಕೊಡುವುದು ನಿನಗೆ ಸಾಧ್ಯವಾಗದೆ ಹೋಯಿತೆ. ಸೊ ಈ ಐದು ವಿಷಯಗಳು, ಬ್ರಾಹ್ಮಣರು, ಮಕ್ಕಳು, ಗೋವುಗಳು, ಸ್ತ್ರೀಯರು ಮತ್ತು ರೋಗಿಗಳನ್ನು ರಕ್ಷಿಸಬೇಕು. ಇದು ಕೂಡ ಧರ್ಮ. ಓಕೆ, ಕಚ್ಚಿತ್ವಂ ನಾಗಮೋ ಗಮ್ಯಾಂ ಗಮ್ಯಾಂ ವಾಸಕೃತಾಂ ಸ್ತ್ರಿಯಂ ಪರಾಜಿತೋ ವಾಥ ಭವಾನ್ ನೋತ್ತಮೈರ್ನಾ ಸಂಯೈಹಿ ಪಥಿ. ನಿನಗೆ ಕೆಟ್ಟ ಸ್ತ್ರೀಯ ಸಂಪರ್ಕವೇನಾದರೂ ಘಟಿಸಿತೆ ಅಥವಾ ಉತ್ತಮ ಸ್ತ್ರೀಯ ಜೊತೆ ನೀನು ಸರಿಯಾಗಿ ನಡೆದುಕೊಳ್ಳಲಿಲ್ಲವೇ, ದಾರಿಯಲ್ಲಿ ಯಾರಾದರೂ ಅಧಮನಿಂದಲೋ ಸಮಾನನಿಂದಲೋ ನಿನಗೆ ಪರಾಭವ ಉಂಟಾಯಿತೆ. ಸೊ ಇದರಲ್ಲಿ ಪುರುಷ ಮತ್ತು ಸ್ತ್ರೀಯರ ಸಂಘದ ಬಗ್ಗೆ ಹೇಳ್ತಾ ಇದ್ದಾರೆ. ಇದನ್ನ ನೀವು ಓದಿ ಒಂದು ಅನುಲೋಮ ಮತ್ತೆ ಅನುಲೋಮ ವಿವಾಹ ಮತ್ತೆ ಇನ್ನೊಂದು ವಿಲೋಮ ಅನುಲೋಮ ಅಲ್ವಾ, ವಿಲೋಮ ಅನುಲೋಮ, ವಿಲೋಮ ಅನುಲೋಮನ ಅಲ್ಲ, ಅನುಲೋಮ ಸಂಸ್ಕೃತದಲ್ಲಿ ಏನೋ ಹೇಳ್ತಾ ಇದ್ದೀನಿ ನಾನು. ಏನಿದು ಕ್ಷತ್ರಿಯರು ವೈಶ್ಯ ಅಥವಾ ಶೂದ್ರ ಸ್ತ್ರೀಯರನ್ನು ಸೇರಬಹುದಾಗಿತ್ತು, ಆದರೆ ಕೆಳಜಾತಿಯವನು ಮೇಲು ಜಾತಿಯ ಹೆಣ್ಣನ್ನೇ ಸೇರುವಂತಿಲ್ಲ. ಕ್ಷತ್ರಿಯನು ಬ್ರಾಹ್ಮಣ ಜಾತಿಯ ಸ್ತ್ರೀಯ ಜೊತೆ ಸಂಗ ಮಾಡುವಂತಿಲ್ಲ. ಓಕೆ, ಅದ್ರ ಬಗ್ಗೆ ಕೊಟ್ಟಿದ್ದಾರೆ. ಸ್ವೀಕೃತವಾದ ವಿವಾಹ, ಅಸ್ವೀಕೃತವಾದ ವಿವಾಹ, ಅದ್ರ ಬಗ್ಗೆ ಓದ್ಕೊಡಿ. ನಲವತ್ಮೂರು, ಅಪಿ ಸ್ವಿತ್ ಪರ್ಯಭುಂಕ್ತಾಸ್ವಂ ಸಂಭೋಜ್ಯಾನ್ ವೃದ್ಧ ಬಾಲಕಾನ್ ಜುಗುಪ್ಸಿತಂ ಕರ್ಮ ಕಿಂಚಿತ್ ಕೃತವಾನ್ನ ಯದ್ ಕ್ಷಮಂ ಯದಕ್ಷಮಂ. ನಿನ್ನ ಜೊತೆ ಭೋಜನ ಮಾಡಬೇಕಾಗಿದ್ದ ವೃದ್ಧರು ಅಥವಾ ಬಾಲಕರನ್ನೇನಾದರೂ ನೀನು ಲಕ್ಷಿಸಲಿಲ್ಲವೇ? ಅವರನ್ನು ಬಿಟ್ಟು ಆಹಾರ ಸೇವಿಸಿದೆಯಾ?
ಹೇಯವೆನಿಸುವಂತಹ ಯಾವುದಾದರೂ ಅಕ್ಷಮ್ಯ ತಪ್ಪು ಮಾಡಿರುವೆಯ ಕಚ್ಚಿತ್ ಪ್ರೇಷ್ಟತಮೇನಾಥ ಹೃದಯೇನಾತ್ಮ ಬಂಧುನ ಶೂನ್ಯೇಸ್ಮಿ ಶೂನ್ಯೋಸ್ಮಿ ರಹಿತೋ ನಿತ್ಯಂ ಮನ್ಯಸೇತೇನ್ಯಥಾ ನಕ್ರುಕ್. ಅಥವಾ ನಿನ್ನ ಪ್ರಾಣಮಿತ್ರ ಶ್ರೀಕೃಷ್ಣನನ್ನು ಕಳೆದುಕೊಂಡು ನೀನು ಶಾಶ್ವತವಾಗಿ ಶೂನ್ಯ ಭಾವವನ್ನು ಅನುಭವಿಸುತ್ತಿರುವೆಯಾ? ತಮ್ಮ ಅರ್ಜುನ, ನೀನು ಇಷ್ಟು ನಿರಾಶನಾಗಿರುವುದಕ್ಕೆ ಬೇರೆ ಯಾವ ಕಾರಣವೂ ನನಗೆ ತಿಳಿಯುತ್ತಿಲ್ಲ. ಇದರೊಂದಿಗೆ ನಾವು 14ನೇ ಅಧ್ಯಾಯವನ್ನು ಅಧ್ಯಾಯ 15 ಪಾಂಡವರ ಸಕಾಲಿಕ ನಿವೃತ್ತಿ ಮುಂದಿನ ವಾರದಿಂದ 35-40. ಓಕೆ ಸಣ್ಣ ಪ್ರಶ್ನೆ.